श्री गुरुभ्यो नमः हरिः ॐ सच्चास्त्रोदितवर्त्मना पदमिदं ध्यायन्मदङ्कङ्किताः मन्मन्त्रं जपशास्त्रसम्पदमतो दास्यामि भाग्यैः सह तत्तत्त्वान्यपि बोधयामि तदनुप्रभ्यो मदङ्ग्रिर् इत्याघोषयति वयः करचयैः तं वाजिवक्त्रं भजे सिञ्जन्नूपुरशोभिपादकमलां मन्दस्मितोद्यन्मुखीं कञ्जाक्षीं कुचभारभीरुविलसन्मध्याम्लसत्कङ्कणां शम्भुवाद्यैः परिसेवितां सुवचसां जाम्बूनदालङ्कृताम् अम्बां तां प्रणतोऽस्मि कृष्णरमणीं लम्बालकां रुक्मिणीं यस्य त्रीण्युदितानि वेदवचने रूपाणि दिव्यानलम् भट्तद्दर्शनमित्थमेव निहितं देवस्य भर्गो महत् वायो रामवचो नयं प्रथमकं पृक्षोद्वितीयं वपुः मध्वो यत्तु तृतीयमेतदमुना ग्रन्थः कृतः केटवे भवति यदनुभावाद्दीडमूकोऽपि वग्मि जडमतिरपि जन्तुर्जायते प्राज्ञमौलिः सकलवचनचेतो देवता भारती सा मम वचसि निदत्तां सन्निधिं मानसे च नमोस्तु तात्विका देवाः विष्णु नमोस्तु तात्विका देवाः विष्णुभक्तिपरायणाः धर्ममार्गे प्रेरयन्तु भवन्तः सर्व एव हि नौमि न्यायसुधादिगृज्जय मुनीन् श्रीपादराट्सन्मणीन् व्यासार्यान् विविधागमाब्दिविहरान् श्रीवादिराजानपि वन्देऽहं सवरान् रघूत्तमगुरून् वैदग्ध्यवारां निधीन् श्रीसत्यव्रतराघवेन्द्रमुनिपान् सद्बोधसध्यानपान् विद्यायां विबुदाचार्यं वेदज्ञानब्धिचन्दिरं दुर्मतध्वान्तमार्ताण्डं सत्यज्ञानमुनिं भजे सत्याभिज्ञकराब्जोत्तान् पञ्चाशद्वर्णपूजकान् सत्यप्रमोदतीर्थर्यान् नौमि न्याय सुधारतान् विद्यापीठविदातारं विद्यावारिधिचन्दिरं विद्यार्थिवत्सलं वन्दे महाव्याघ्रगुरुं भजे श्री गुरुभ्यो नमः हरिः ओम हरिः ओम हरिः ओम स्वस्ति अस्तु सताम अखिल सन्मंगलानि भवन्तु श्लोकैक श्रवण पठन मात्रेण कथा वक्तुश्च श्रोत्रूणां निखिल कलिकृत कल्मषः पनुदन पटुदरे धर्मार्थ किल पुरुषार्थ साधनी भूते श्रीमद् भागवत महापुराणे किंचित् पूर्व कथानुवादे सति अद्य भागवत मंगलः हरिः ओम हरिः ओम हरिः ओम जन्माद्यसहितोन्मयातितरतश्च अर्थेष्वभिज्ञस्वराट् तेने ब्रह्महृदाय आदिकवये मुह्यं तियं सूरयः तेजो वारिमृदां यथा विनिमयो यत्र त्रिसर्गो मृषाम् दाम्ना स्वेन सदा निरस्तकुहकं सत्यं परं धीमहि श्रीगुरुभ्यो नमः हरिः ओम ಭಾಗವತ ಅತ್ಯಂತ ಪರಮ ಪವಿತ್ರವಾಗಿರತಕ್ಕಂತಹ ಗ್ರಂಥ ಅದರಲ್ಲಿ ಎರಡನೇ ಮಾತೇ ಇಲ್ಲ ಯಾಕೆ ಹೇಳಿದರೆ ಪುರಾಣಾನಾಂ ಇದಂ ತಥಾ ಅಂತ ಹೇಳ್ತಾರೆ ನಿಮ್ನಗಾನಾಂ ಯಥಾ ಗಂಗಃ ಅಂದರೆ ಎಲ್ಲ ನದಿಗಳಲ್ಲಿ ಗಂಗೆ ಹೇಗೆ ಶ್ರೇಷ್ಠವೋ ವೈಷ್ಣವಾನಾಂ ಯಥಾ ಶಂಭುಹು ವೈಷ್ಣವರಲ್ಲಿ ರುದ್ರದೇವರು ಹೇಗೆ ಶ್ರೇಷ್ಠರೋ ಆಮೇಲೆ
ಯಥಾ ಮೇರುಹು ಗಿರೀಣಾಂ ಯಥಾ ಮೇರುಹು, ಎಲ್ಲ ಪರ್ವತಗಳಿಗಿಂತಲೂ ಮೇರು ಪರ್ವತ ಹೇಗೆ ಶ್ರೇಷ್ಠವೋ ಹಾಗೆ ಪುರಾಣಾನಾಂ ಇದಂ ತಥಾ, ಪುರಾಣಗಳಲ್ಲಿ ಈ ಭಾಗವತಕ್ಕೆ ಅಷ್ಟು ಮಹತ್ವವನ್ನು ಹೇಳ್ತಾ ಇದ್ದಾರೆ. ಆದ್ದರಿಂದ ಈ ರೀತಿಯಾದಂತಹ ಸರ್ವಶ್ರೇಷ್ಠವಾಗಿರತಕ್ಕಂತಹ ಪುರಾಣ ಅದು ಶ್ರೀಮದ್ ಭಾಗವತ. ಅದರಲ್ಲಿ 12 ಸ್ಕಂದಗಳು. ಮೊದಲನೇ ಸ್ಕಂದದಲ್ಲಿ ಪರೀಕ್ಷಿತ ರಾಜರ ಕಥೆ. ಪರೀಕ್ಷಿತ ರಾಜರು ಸತ್ತ ಹಾವನ್ನು ಶಮೀಕ ಋಷಿಗಳ ಕೊರಳಿಗೆ ಹಾಕಿದರು ಅಂತ ಕಥೆಯನ್ನು ಕೇಳ್ತೇವೆ. ಶಮೀಕ ಋಷಿಗಳ ಕೊರಳಿಗೆ ಸತ್ತ ಹಾವನ್ನು ಹಾಕಿದರು ಅಂತ ಕಥೆಯನ್ನು ಕೇಳಿದಾಗ ಅಂತಹ ಶಮೀಕ ಋಷಿಗಳು ಏನು ಸತ್ತ ಹಾವನ್ನು ಹಾಕಿಸಿಕೊಂಡ್ರೋ ಇಲ್ಲ ಇಲ್ಲ ಸತ್ತ ಹಾವನ್ನು ಕೊರಳಿಗೆ ಹಾಕಿ ಅವಮಾನ ಮಾಡಿದ್ರು. ಆವಾಗ ಶಾಪ ಕೊಟ್ಟರು ಶೃಂಗಿ, ಅದ್ಯ ಪ್ರಭೃತಿ ಸಪ್ತಮೇಹನಿ, ಇವತ್ತಿಂದ 7ನೇ ದಿನದಲ್ಲಿ ತಕ್ಷಕರಿಂದ ಕಚ್ಚಿ ಸಾಯಬೇಕು ಅಂತ ಹೇಳಿ ಶಾಪ ಕೊಟ್ಟರು. ಆ ವಿಷಯವನ್ನು ಅವರಿಗೆ ತಿಳಿಸಿದರು. ಯಾವಾಗ ಅವರಿಗೆ ಆ ವಿಷಯವನ್ನು ತಿಳಿಸಿದರೋ ಅವರು ಗಂಗಾದ್ವಾರದಲ್ಲಿ ಪ್ರಾಯೋಪವೇಶಕ್ಕೆ ಕೂತರು. ಗಂಗಾದ್ವಾರದಲ್ಲಿ ಪ್ರಾಯೋಪವೇಶಕ್ಕೆ ಕೂತು ಅವರೇನು ಮಾಡಿದರು? ಪ್ರಾಯೋಪವೇಶಕ್ಕೆ ಕೂತು ಅಂದರೆ ಉಪವಾಸ, ಸಾಯಿ ಆಮರಣ ಅಂತ ಉಪವಾಸ, ಸಾಯುವ ತನಕ ಉಪವಾಸದಿಂದ ಇರುವಿಕೆ. ಹೀಗೆ ಮಾಡಿದಾಗ ಏನಾಯಿತು ಅಂದರೆ ಶುಕಾಚಾರ್ಯರ ಆಗಮನ ಆಗಿದೆ. ಶುಕಾಚಾರ್ಯರು ಬಂದು ನಾನು ಭಾಗವತವನ್ನು ಹೇಳ್ತೇನಪ್ಪ ಅಂತಂದರು. ಸರಿ ಅಂತ ಹೇಳಿ ಭಾಗವತವನ್ನು ಕೇಳ್ತಾ ಇದ್ದಾನೆ. ಆಗ ಹೇಳ್ತಾನೆ, ಪ್ರಾಣ ಹೋಗುವ ವಿಷಯ ಗೊತ್ತಾದಂತಹ ವ್ಯಕ್ತಿ, ಇನ್ನೇನು ಪ್ರಾಣ ಹೋಗುತ್ತೆ ಅಂತ ಗೊತ್ತಾಗುತ್ತೆ ಅಂತ ವ್ಯಕ್ತಿ ಏನು ಮಾಡಬೇಕು ಅಂತ. ಆಗ ಅವರು ಹೇಳ್ತಾರೆ, ಅಂತಹ ಸಂದರ್ಭದಲ್ಲಿ ಒಂದು ಕೆಲಸ ಮಾಡಿ, ಭಾಗವತವನ್ನು ಶ್ರವಣ ಮಾಡಬೇಕು. ಸರಿ ಅಂತ ಭಾಗವತ ಎಲ್ಲರೂ ಅಲ್ಲಿ ಯಾಕೆ ಮಾಡ್ತಾ ಇಲ್ಲ? ಆಗ ಹೇಳ್ತಾರೆ, ಗೃಹೇಶು ಗೃಹಮೇದಿನಾಂ, ಏನಾಗಿದೆ ಅಂದರೆ ಗೃಹೇಶು ಗೃಹಮೇದಿನ, ಗೃಹಸ್ಥಾಶ್ರಮದಲ್ಲೇ ಮುಳುಗಿ ಸಾಧನ ಪ್ರಪಂಚವನ್ನೇ ಮರೆತು ಬಿಟ್ಟಿದ್ದಾನೆ. ಇವತ್ತು ಏನಾಗಿದೆ ಅಂದರೆ ಹಣ ಅಂತಸ್ತು ಇವುಗಳಲ್ಲೇ ನಮ್ಮ ಮನಸ್ಸು ಹೊರತು ಇದರ ಮಧ್ಯದಲ್ಲಿ ನಮಗೊಂದು ಸಾಧನೆ ಅಂತ ಅನ್ನೋದು ಇದೆ ಅನ್ನುವ ಕಲ್ಪನೆಯೇ ಬರೋದಿಲ್ಲ. ಮನುಷ್ಯ ಹೀಗೆ ದಿವಾರ್ತೇಚ ಹಯಂ ರಾಜನ್, ಕುಟುಂಬ ಭರಣೇನವ ನಿದ್ರೆಯಾ ಹೃಯತೆ ನಕ್ತಂ, ರಾತ್ರಿಯೆಲ್ಲ ನಿದ್ರೆ ಹಾಗಲೆಲ್ಲ ಸಂಪಾದನೆ, ಸಾಧನೆ ಮಾಡಬೇಕು ಅಂತ ಯಾವಾಗ ಮನಸ್ಸು ಬರುತ್ತೆ? ಅದಕ್ಕೆ ದೇವರು ಮಧ್ಯ ಮಧ್ಯದಲ್ಲಿ ಎಚ್ಚರಿಕೆ ಕೊಡ್ತಾ ಇರ್ತಾನೆ. ಏನೋ ರೋಗಗಳ ಮುಖಾಂತರವೋ ಇನ್ಯಾವುದರ ಮುಖಾಂತರವೋ ಕೊಡ್ತಾ ಇರ್ತಾನೆ. ಆದರೂ ನಾವು ಎಚ್ಚರಗೊಳ್ಳಿಲ್ಲ ಅಂದರೆ ದೇವರು ಮತ್ತಿನ್ಯಾರೂ ನಮ್ಮ ಸಾಧನೆಗೆ ಸಹಾಯ ಮಾಡುವವರಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಗ ಭಗವಂತನ ಸೃಷ್ಟಿಯ ಬಗ್ಗೆ ಅಂತ ಹೇಳ್ತಾರೆ. ಆಗ 3ನೇ ಸ್ಕಂದದಲ್ಲಿ ಸೃಷ್ಟಿಯ ಸಮಗ್ರವಾಗಿರತಕ್ಕಂಥ ವಿಚಾರವನ್ನು ಹೇಳಿದರು. ಯಾವ ಸೃಷ್ಟಿಯೂ ಕೂಡ ಪುಂಕಾನುಪುಂಕವಾಗಿ ಬೆಳೀಲಿಲ್ಲ. ಆವಾಗ ಪುಂಕಾನುಪುಂಕವಾಗಿ ಬೆಳೆಯದೆ ಇದ್ದದ್ದರಿಂದ ಏನು ಸಮಸ್ಯೆ ಆಯಿತು ಅಂತ ಕೇಳಿದಾಗ ಅವರು ಏನು ಮಾಡಿದರು, ಬ್ರಹ್ಮದೇವರು ಒಂದು ಗಂಡು ಹೆಣ್ಣಿನ ರೂಪವನ್ನು ಪಡೆದರು. ಆಗ ಸ್ವಯಂಭವನು ಶತರೂಪಾದೇವಿ, ಅವರಿಬ್ಬರಲ್ಲಿ ದಾಂಪತ್ಯದಿಂದ 3 ಹೆಣ್ಣು 2 ಗಂಡು, 3 ಆಕೂತಿರ್ ದೇವಹೂತಿಶ್ಚ ಪ್ರಸೂತಿರಿತಿ ವಿಶ್ರುತಃ, 2 ಪ್ರಿಯವ್ರತರು ಮತ್ತು ಉತ್ತಾನಪಾದರು ಅಂತ. ಹೀಗೆ ಇದ್ದಾಗ ಇದರಲ್ಲಿ ಏನಾಯಿತು ಅಂದರೆ 3 ಜನ ಹೆಣ್ಣು ಮಕ್ಕಳನ್ನು ರುಚಿ ಆಕೂತಿಂ ರುಚಿಗೆ ಪ್ರಾದಾತು, ಅಂದರೆ ಆಕೂತಿಯನ್ನು ರುಚಿ ಪ್ರಜಾಪತಿಗಳಿಗೆ, ಆಮೇಲೆ ದೇವಹೂತಿಯನ್ನು ಕರ್ದಮರಿಗೆ, ಆಮೇಲೆ ಪ್ರಸೂತಿಯನ್ನು ದಕ್ಷ ಪ್ರಜಾಪತಿಗಳಿಗೆ ಕೊಟ್ಟು ಮದುವೆ ಮಾಡಿದರು ಅಂತ. ಇವೆಲ್ಲ ಆದ ಮೇಲೆ ಏನಾಯಿತು, ಎಷ್ಟು ಸೃಷ್ಟಿಯಾದರೂ ಕೂಡ ವಿಶೇಷ ಬೆಳಿಬೇಕಲ್ಲ. ಆವಾಗ ಅದರಲ್ಲಿ ದೇವಹೂತಿಯಲ್ಲಿ ಕಪಿಲ ನಾಮಕ ಪರಮಾತ್ಮನ ಅವತಾರವಾಗುತ್ತೆ. ಅವನು ತನ್ನ ತಾಯಿಯನ್ನು ಕುರಿತು ಅದ್ಭುತವಾದಂತಹ ಉಪದೇಶವನ್ನು ಮಾಡ್ತಾ ಹೇಳ್ತಾನೆ, ಗರ್ಭದ ಒಳಗಡೆ ಹೇಗೆ ರಕ್ಷಣೆಯಾಗುತ್ತೆ ಅನ್ನುವ ವಿಚಾರವನ್ನೆಲ್ಲವನ್ನು ಕೂಡ ಹೇಳ್ತಾರೆ. ಗರ್ಭದೊಳಗೆ ಹೇಗೆ ಪ್ರತಿಯೊಬ್ಬ ಜೀವ ರಕ್ಷಣೆಯನ್ನು ಪಡೀತಾನೆ ಅಂತ ಇದೆಲ್ಲ ವಿಸ್ತಾರವಾಗಿರ್ತಕ್ಕಂಥ ವಿವರಣೆ. ಅದಾದ ಮೇಲೆ ಉತ್ತಾನಪಾದರ ಕಥೆಯನ್ನು ಹೇಳಿ ಅಂತಾರೆ. ಉತ್ತಾನಪಾದರ ಅಲ್ಲಿ ದಕ್ಷ ಪ್ರಜಾಪತಿಗಳ ಯಜ್ಞದ ಒಂದು ಕಥೆ, ಅಂದರೆ ರುದ್ರದೇವರನ್ನು ಅವಮಾನ ಮಾಡಿದರೆ ಏನು ಅನರ್ಥ ಆಗುತ್ತೆ ಅನ್ನುವ ವಿಚಾರವನ್ನು. ಅದಾದ ಮೇಲೆ ಉತ್ತಾನಪಾದರ ಕಥೆ, ಅವರ ಮಗನೇ ಧ್ರುವರಾಜ, ಅವನು 36,000 ವರ್ಷ ರಾಜ್ಯಭಾರ ಮಾಡ್ತಾನೆ. ಅವನಿಗೆ 2 ಹೆಂಡಂದರು, ಯಾರು
ಭ್ರಮಿ ಮತ್ತು ಇಳ ಅಂತ. ಈ ಭ್ರಮಿ ಅಂದರೆ ಯಾರು ಅಂದರೆ ಈ ಶಿಂಶುಮಾರ ರೂಪಿಯಾಗಿರ್ತಕ್ಕಂಥ ಭಗವಂತ ಚೇಳು ರೂಪದಲ್ಲಿ ಇರ್ತಾನೆ. ಅವನು ಇಡೀ ಅಟ್ಮಾಸ್ಫಿಯರ್ ಏನಿದೆಯಲ್ಲ ಇದನ್ನೆಲ್ಲವನ್ನು ತನ್ನ ಕೊಂಡಿಯಿಂದ ಎತ್ತಿಡಿದಿದ್ದಾನೆ. ಇವತ್ತು ಆಕಾಶದಲ್ಲಿ ಏನು ವಾಯುಮಂಡಲ ಇದೆ, ನವಗ್ರಹ ಮಂಡಲ ಇರ್ಬೋದು, ನಕ್ಷತ್ರ ಮಂಡಲ, ಇವೆಲ್ಲವನ್ನು ತನ್ನ ಕೊಂಡಿಯಿಂದ ಹಿಂಗೆ ಎತ್ತಿಡಿದಿದ್ದಾನೆ. ಅವನೇನು ಕೊಂಡಿ ಹಿಂಗೆ ಬಿಟ್ಟ ಅಂದರೆ ಎಲ್ಲ ದಿಕ್ಕ ಪಾಲಾಗಿ ಹೋಗುತ್ತೆ. ಅಂತಹ ವ್ಯಕ್ತಿ ಶಿಂಶುಮಾರ್. ಅವನು ತನ್ನ ಮಗಳನ್ನು ಧ್ರುವರಾತ್ರಿ ಕೊಟ್ಟು ಮದುವೆ ಮಾಡ್ತಾರೆ. ಅಷ್ಟೇ ಅಲ್ಲ, ಮನೆಯಾಳಿಯನ್ನಾಗಿ ಮಾಡ್ಕೊಂಡ್ಬಿಡ್ತಾರೆ. ಮನೆಯಾಳಿಯ ಅಂದರೆ ಹೇಗೆ ಗೊತ್ತಾ, ಅಲ್ಲೇ ಇದ್ದುಬಿಡು ನಿನಗೊಂದು ಲೋಕ ಕೊಡ್ತೇನೆ ಅಂತ ಧ್ರುವ ಲೋಕವನ್ನೇ ಕೊಟ್ಟುಬಿಡ್ತಾರೆ. ಎಂತಹ ಧ್ರುವ ಲೋಕ ಅಂತ ಕೇಳಿದರೆ ನೋಡಿ, ಸಪ್ತ ಋಷಿಗಳು ಎತ್ತರದಲ್ಲಿದ್ದಾರೆ, ಇವರೆಲ್ಲ ತುಂಬ ಕೆಳಗಿರತಕ್ಕಂಥವ್ರು ಧ್ರುವರಾಜರು. ಆದರೂ ಅವರ ಲೋಕಕ್ಕೆ ಹೋಗಿ, ಧ್ರುವಲೋಕಕ್ಕೆ ಹೋಗಿ ಸಪ್ತ ಋಷಿಗಳು ಇವತ್ತಿಗೂ ಪ್ರದಕ್ಷಿಣೆ ಬರ್ತಾರಂತೆ ಧ್ರುವ ಮಂಡಲಕ್ಕೆ. ಅಂತಹ ಅದ್ಭುತವಾಗಿರತಕ್ಕಂಥ ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಹಾಗೆ ಧ್ರುವ ಮಂಡಲದ ವಿಚಾರವನ್ನು ಹೇಳಿ ಆ ಧ್ರುವರಾಜರ ವಂಶದಲ್ಲಿ ಅಂಗ ಅಂತ ಒಬ್ಬ ರಾಜರಾಗ್ತಾರೆ. ಅಂಗನ ಮಗನೇ ಮತ್ತು ವೇನ ಅಂತ. ಯಾಕೆ ಈ ವೇನ ಅಂತನ್ನುವನು ಕೆಟ್ಟ ಮಗ ಹುಟ್ಟಿದ, ಯಾಕೆ ವೇನ ಎಂಬತಕ್ಕಂಥ ಕೆಟ್ಟ ಮಗ ಹುಟ್ಟಿದ ಅಂದರೆ ಅದಕ್ಕೆ ಹೇಳ್ತಾರೆ ಶಿಶು ಹತ್ಯಾ ಕೃತಾಪುರ. ಹೋದ ಜನ್ಮದಲ್ಲಿ ಶಿಶು ಹತ್ಯೆ ಮಾಡಿದ್ರಂತೆ. ಅದಕ್ಕೋಸ್ಕರವಾಗಿ ಹೋದ ಜನ್ಮದಲ್ಲಿ ಶಿಶು ಹತ್ಯೆ ಎಂಬತಕ್ಕಂತಹ ಪ್ರಕ್ರಿಯೆ ನಡೆದದ್ದರಿಂದ ಈ ಜನ್ಮದಲ್ಲಿ ಮಕ್ಕಳಿಲ್ಲ ಅಂದರು. ಹಾಗಾದ್ರೆ ಏನು ಮಾಡಬೇಕು, ಪುತ್ರಕಾಮೇಷ್ಟಿ ಯಾಗ ಅಂತ ಇದೆ, ಅದನ್ನು ಮಾಡಿಬಿಟ್ರೆ ಪರಿಹಾರ ಆಗುತ್ತೆ. ಮಾಡಿದರು. ಮಾಡಿದಾಗ ವೇನ ಎಂಬತಕ್ಕಂಥ ಮಗ ಆ ವೇನನ ದೇಹವನ್ನು ಮಥನ ಮಾಡ್ತಾರೆ. ಅದರೊಳಗಿಂದ ಮೂರು ಸತ್ವಗುಣ ರಜೋಗುಣ ತಮೋಗುಣದ ಮೂರು ರೂಪಗಳು ಬರ್ತವೆ. ಯಾವುದು ಸತ್ವಗುಣದ ರೂಪವೇ ಋತು ಚಕ್ರವರ್ತಿ ಅಂತ. ಅವನು ಇಡೀ ಭೂಮಂಡಲದಲ್ಲಿ ಹಾಲು, ಈಗ ಆಕಳ ಹಾಲು ಕರೆದ್ರೆ ಅಮೃತ ಹೇಗೆ ಸಿಗಬೇಕು, ಇಡೀ ಭೂಮಂಡಲವನ್ನು ಕರೆದಂತೆ. ಅದು ಹೇಗೆ ಅಂತ ಕೇಳಿದಾಗ ಅದಕ್ಕೊಂದು ಕರುವನ್ನು ಮಾಡಿ ಅದರಿಂದ ಅಮೃತ ಬರುವ ಹಾಗೆ ಮಾಡಿದ್ದಂತೆ. ಭೂಮಿಗೆ ಒಂದು ಕರು ಮಾಡಿದ. ಆ ಭೂಮಿ ಏನು ಮಾಡಬೇಕು, ಅಲ್ಲಿ ತನಕ ಯಾವ ಗಿಡಗಳು ಕೂಡ ಬೀಜ ಬಿತ್ತಿದರೆ ಫಲ ಕೊಡ್ತಿರಲಿಲ್ಲ. ಬೀಜ ಕೊಟ್ಟರೆ ಅದು ಭೂಮಿ ನುಂಗಿಬಿಡ್ತಿತ್ತಂತೆ. ಎಷ್ಟು ಭತ್ತ ಬಿತ್ತರೆ, ಎಷ್ಟು ಬೀಜಗಳು ಬಿಟ್ಟರೆ ಭೂಮಿ ನುಂಗಿ ಹಾಕ್ಬಿಡ್ತಿತ್ತಂತೆ. ಆಗ ಹೋಗಿ ಕಂಪ್ಲೇಂಟ್ ಕೊಟ್ರಂತೆ, ಯಾರ ಹತ್ರ, ಪೃಥ್ವಿ ಚಕ್ರವರ್ತಿ ಹತ್ರ. ಆಗ ಅವನು ಬಂದು ಹೇಳಿದಂತೆ, ಇಲ್ಲ ನೀನು ಏನು ಮಾಡಿದ್ರು ನಿನ್ನ ಬೆಳೆ ಕೊಡಬೇಕು ಅಂತ. ಆಗ ಪೃಥ್ವಿ ಚಕ್ರವರ್ತಿಯಿಂದ ಈ ಭೂಮಿ ಒಳ್ಳೆ ಫಲ ಕೊಡ್ಲಿಕ್ಕೆ ಶುರುವಾಯ್ತಂತೆ. ಅಲ್ಲಿ ತನಕ ಕೊಡ್ತಾ ಇರಲಿಲ್ಲ. ಆದ್ದರಿಂದಲೇ ಆ ಭೂಮಿಗೆ ಹೆಸರು ಪೃಥಿವಿ ಅಂತ. ಪೃಥಿವಿ ಅಂತ ಹೆಸರು ಬರಲಿಕ್ಕೆ ಏನು ಕಾರಣ, ಪೃಥ್ವಿ ಚಕ್ರವರ್ತಿಯಿಂದ ಬೆಳೆ ಬೆಳಿಲಿಕ್ಕೆ ಶುರು ಮಾಡಿತು. ಆದ್ದರಿಂದ ಪೃಥುನಾ ವಿಯತ್ವಾತ್ ಪೃಥಿವಿ ಅಂತ ಅದಕ್ಕೆ ಹೆಸರು ಬಂತು ಅಂತ. ಇನ್ನೂ ಇದಕ್ಕೆ ಹೆಸರಿದೆ, ಮೇಧಿನಿ ಅಂತ ಭೂಮಿಗೆ ಹೆಸರು. ಮೇಧಿನಿ ಅಂದರೆ ಏನು, ಅದನ್ನು ಶುದ್ಧಿ ಮಾಡಿದ ಅಂತ ಉಂಟು. ಮೇಧಿನಿ ಅಂದರೆ ಮಧುಕೈಟವರ ಅವರನ್ನು ಕೊಲ್ತಾನೆ ಪರಮಾತ್ಮ. ಕೊಂದ ಮೇಲೆ ಅವರ ಮೇಧಸ್ಸಿನಿಂದ ನಿರ್ಮಾಣಗೊಂಡದ್ದು ಈ ಭೂಮಿ, ಅದಕ್ಕೆ ಮೇಧಸ್ಸಿನಿಂದ ನಿರ್ಮಾಣಗೊಂಡದ್ದರೆ ಮೇಧಿನಿ ಅಂತ. ಅದಕ್ಕೆ ಇವತ್ತಿಗೂ ಕೂಡ ನೀವೇನಾದ್ರು ದೇವ್ರ ಪೂಜೆ ಏನೇ ಮಾಡಬೇಕಾದ್ರೂ ಸುಮ್ಮನೆ ನೆಲದಲ್ಲಿ ಮಾಡಿಬಿಟ್ರೆ ಫಲ ಇಲ್ಲ. ಮತ್ತೇನು ಮಾಡಬೇಕು, ಮಂಡಲ ಮಾಡಬೇಕಂತೆ, ಗೋಮಯದಿಂದ ಮಂಡಲ ಮಾಡಬೇಕು, ಅದರ ಮೇಲೇ ಮಾಡಬೇಕು, ಆವಾಗಲೇ ಶುದ್ಧಿ ಅಂತ. ಇವೆಲ್ಲವನ್ನು ಕೂಡ ವಿಚಾರವನ್ನು ತಿಳಿಸ್ತಾ ಹೋಗ್ತಾರೆ. ಆಮೇಲೆ ಪ್ರಿಯವ್ರತ ರಾಜರ ಕಥೆಯನ್ನು ಹೇಳಿ ಅಂತಾರೆ. ಪ್ರಿಯವ್ರತ ರಾಜರ ಕಥೆಯಲ್ಲೂ ಕೂಡ ಅವರಿಗೆ 10 ಮಕ್ಕಳು, ಅಗ್ನಿದ್ರ, ಇದ್ಮಜಿಕ್ವ, ಯಜ್ಞಬಾಹು, ವೀತಿಹೋತ್ರ, ಘೃತಪೃಷ್ಟ, ಹಿರಣ್ಯರೇತಸ್ಸು, ಮಹಾವೀರ ಮೊದಲಾಗಿರ್ತಕ್ಕಂಥ 10. ಅದರಲ್ಲಿ 3 ತಪಸ್ಸಿಗೆ ಹೊರಟೋಗ್ತಾರೆ, 7 ಮಾತ್ರ ಇರ್ತಾರೆ. ಮೇರು ಪರ್ವತಕ್ಕೆ ಪ್ರದಕ್ಷಿಣೆ ಬಂದರೆ 7 ದ್ವೀಪಗಳಾಗೋಗುತ್ತೆ. ಯಾವುದು, ಪ್ಲಕ್ಷ ಜಂಬೂದ್ವೀಪ, ಪ್ಲಕ್ಷದ್ವೀಪ, ಶಾಲ್ಮಲಿ ದ್ವೀಪ, ಕ್ರೌಂಚ ದ್ವೀಪ, ಕುಶದ್ವೀಪ, ಶಾಖದ್ವೀಪ, ಪುಷ್ಕರ ದ್ವೀಪ ಎಂಬುದಾಗಿ 7 ದ್ವೀಪಗಳು. ಆ ಒಂದೊಂದು ದ್ವೀಪವನ್ನು ಒಬ್ಬೊಬ್ಬರಿಗೆ ಕೊಡ್ತಾರೆ. ಅಗ್ನಿದ್ರ, ಇದ್ಮಜಿಕ್ವ, ಯಜ್ಞಬಾಹು ಮೊದಲಾಗಿರ್ತಕ್ಕಂಥವ್ರಿಗೆ ಕೊಡ್ತಾರೆ. ಅದರಲ್ಲಿ ಅಗ್ನಿದ್ರ ಅಂತ ಏನಿದ್ದ, ಅವನು ತನ್ನ ಪಾಲಿಗೆ ಬಂದಿರತಕ್ಕಂಥ ಜಂಬೂದ್ವೀಪವನ್ನು 9 ಮಾಡ್ತಾನೆ, 9 ಹಂಚಿಬಿಡ್ತಾನೆ. ಅದರಲ್ಲಿ ನಾಭಿ ಎಂಬತಕ್ಕಂಥವನು ದೊಡ್ಡವನು. ಆ ನಾಭಿರಾಜನಿಗೆ ತಮ್ಮಂದರು 9. ಆ ನಾಭಿರಾಜ ಏನು ಮಾಡ್ತಾನೆ, ನಂಗೆ ಭಗವಂತನೇ ಮಗನಾಗಬೇಕು ಅಂತ ತಪಸ್ಸು ಮಾಡ್ತಾನೆ. ಭಗವಂತನೇ ಮಗನಾಗಬೇಕು ಅಂತ ತಪಸ್ಸು ಮಾಡಿದಾಗ
ಆ ಭಗವಂತನೇ ಋಷಭ ಅಂತ. ಅವನಿಗೆ 100 ಜನ ಮಕ್ಕಳಾಗ್ತಾರೆ. 100 ಜನರಲ್ಲಿ ಮೊದಲನೇವನು ಭರತ. ಆ ಭರತ ಈ ರಾಜ್ಯವನ್ನು ಆಳಿದ್ದರೆ, ದೇಶವನ್ನು ಆಳಿದ್ದರಿಂದ ಇದಕ್ಕೆ ಭಾರತ ಅಂತ ಹೆಸರು ಬಂತು. ಹಾಗಾದ್ರೆ ಅದಕ್ಕಿಂತ ಮೊದಲು ಒಂದು ಏನಾದರೂ ಹೆಸರು ಇರಬೇಕಲ್ಲ, ಏನಾದ್ರು ಕರಿತಿರ್ಬೇಕಲ್ಲ ಅಂದ್ರೆ ಇತ್ತು. ಏನು ಅಂಜನಾಭ ಅಂತ ಈ ದೇಶದ ಹೆಸರು ಅಂಜನಾಭ ಅಂತ. ಯಾವಾಗ ಪೃಥು ಚಕ್ರವರ್ತಿ ಭರತ ಚಕ್ರವರ್ತಿ ಆಳಿದ್ರು ಆಗ ಇದಕ್ಕೆ ಹೆಸರು ಬಂದದ್ದೇನು ಅಂತ ಕೇಳಿದ್ರೆ ಇದಕ್ಕೆ ಭಾರತ ಅನ್ನುವಂಥ ಹೆಸರು. ಅದಕ್ಕೆ ನೋಡಿ, ಯಾವ ಆಂಗ್ಲರು ಕೂಡ ತರ್ಜುಮೆ ಮಾಡಲಿಕ್ಕೆ ಆಗದಿದ್ದಂಥ ಹೆಸರು. ಇವತ್ತು ಜಪಾನ್ ಇಂಗ್ಲೀಷ್ನಲ್ಲಿ ಹೇಳಿ ಜಪಾನ್, ಮತ್ತು ಚೀನಾ ಚೀನಾ, ಅಮೇರಿಕಾ ಅಮೇರಿಕಾ, ಆದರೆ ಭಾರತ ಅಂತ ಹೇಳಲಿಕ್ಕೆ ಬರ್ತದೆ ಇಂಡಿಯಾ ಅಂತನ್ಬೇಕು. ಯಾಕೆಂದರೆ ಭಾರತ ಅಂತನ್ನೋದು ಅಷ್ಟು ಶ್ರೇಷ್ಠವಾದ ನಾಮ. ಯಾವ ಆಂಗ್ಲರು ಅದನ್ನು ತರ್ಜುಮೆ ಮಾಡಲಿಕ್ಕೆ ಆಗದಿದ್ದಂತೆ ಮಾಡಿದಂತಹ ವ್ಯಕ್ತಿ ಅವನ ಹೆಸರು, ಅಂತಹ ಚಕ್ರವರ್ತಿಗಳು ಆಳಿದಂಥದ್ದು ಅಂತ ಕತೆ ಕೇಳ್ತೇವೆ. ಮುಂದೆ ಅದೇ ವಂಶದಲ್ಲಿ ಶಕುಂತಲೆ ಅಂತ ಬರ್ತಾಳೆ, ದುಷ್ಯಂತನ ಪತ್ನಿ, ಅವನ ಮಗ ಭರತ, ಅವನು ಇದನ್ನು ಆಳಿದಾಗ ಈ ಭರತ ಇನ್ನಷ್ಟು ಗಟ್ಟಿಯಾಯಿತು ಅಂತ ಹೇಳ್ತಾರೆ. ಈ ಭರತನಿಂದ ಹೆಸರು ಬಂದದ್ದು, ಆ ಭರತನಿಂದ ಇನ್ನೂ ಅದು ಸುಪ್ರಸಿದ್ಧಿಗೆ ಬಂತು ಅಂತ ಕಥೆಯನ್ನು ಹೇಳ್ತಾರೆ. ಹೀಗೆ ಆದಾಗ ಕೊನೆಗೆ ಈ ನರಕದ ವರ್ಣನೆಯನ್ನೆಲ್ಲ ಹೇಳ್ತಾರೆ. ನರಕದಲ್ಲಿ ಇಂತಹ ಪಾಪಗಳನ್ನು ಮಾಡಿದವರಿಗೆ ಇಂತಿಂಥ ಶಿಕ್ಷೆ ಉಂಟು ಅಂತ. ಅದರಲ್ಲಿ ಬೇಕಾದಷ್ಟು ಇದೆ ವರ್ಣನೆ. ಹಂಗಾದ್ರೆ ನರಕದಿಂದ ಪಾರಾಗ್ಲಿಕ್ಕೆ ಏನಾದರೂ ಉಪಾಯ ಉಂಟಾ ಅಂದರೆ, ಭಗವಂತ ನಾರಾಯಣ ಅನ್ನುವ ನಾಮಸ್ಮರಣೆ ಯಾರು ಮಾಡ್ತಾರೆ ಅವನಿಗೆ ಯಾವ ನರಕದವೂ ಬಾಧಿಸುವುದಿಲ್ಲ ಅಂತ. ಸರಿ, ಅಂಥದ್ದೊಂದು ಉದಾಹರಣೆ ಕೊಡಿ ಅಂತ ಕೇಳಿದಾಗ ಜಾಮಿಳ, ಅವನು ಕೂಡ ವೇಶ್ಯ ಸಂಘದಲ್ಲಿ ಇದ್ದಂಥ ವ್ಯಕ್ತಿ, ಕೊನೆಗೆ ದೂರೇ ಕ್ರೀಡನಾಸಕ್ತಂ ನಾರಾಯಣ ಮನಃಕ್ವಯಂ ಅಂತ ನಾರಾಯಣ ಅಂತ ಕರೆದುಕೊಳ್ಳೆ, ಆ ನಾರಾಯಣನೇ ಬಂದುಬಿಟ್ಟಿದ್ದಾನೆ, ಬಂದುಬಿಟ್ಟು ಪುಷ್ಪಕ ವಿಮಾನದಲ್ಲಿ ಕರ್ಕೊಂಡು ಹೋದರು ಅಂತ ಕಥೆ. ಏನು, ಅವನು ಸ್ವಪ್ನ ಕಂಡದ್ದು, ವಿಷ್ಣುದೂತರು ಬಂದದ್ದು, ಯಮದೂತರು ಬಂದದ್ದು ಸ್ವಪ್ನ. ಆಮೇಲೆ ಎಚ್ಚೆತ್ತ ನಂತರ ಗಂಗಾದ್ವಾರಂ ಅಂತಂದರೆ ಹರಿದ್ವಾರಕ್ಕೆ ಹೋಗಿ ಅಲ್ಲಿ ತಪಸ್ಸು ಮಾಡಿ 5,000 ವರ್ಷ ತಪಸ್ಸು ಮಾಡಿದ ಮೇಲೆ ಪ್ರಾಯಶ್ಚಿತ್ತವಾದ ಮೇಲೆ ಪುಷ್ಪಕಮರ ಬಂದು ಕರ್ಕೊಂಡು ಹೋಯಿತು ಅಂತ. ಸರಿ, ಹಾಗಾದ ನಾರಾಯಣ ವರ್ಮ ನಾಮದ ಚಿಂತನೆ ಮಾಡುವಾಗ ನೀರಿನಲ್ಲಿ ಮತ್ಸ್ಯರೂಪನಾದ ಚಿಂತನೆ, ಆಕಾಶದಲ್ಲಿ ತ್ರಿವಿಕ್ರಮನ ಚಿಂತನೆ, ಅಟವಿಯಲ್ಲಿ ನರಸಿಂಹನ ಚಿಂತನೆ, ವಾಹನ ಚಾಲನೆ ಮಾಡುವಾಗ ವರಾಹರೂಪಿಯಾದ ಪರಮಾತ್ಮನ ಚಿಂತನೆ, ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ವಾಮನನ ಚಿಂತನೆ, ಆಮೇಲೆ ಕಲಿಯ ಬಾಧೆಗೊಳಗಾದ ಕಲ್ಕಿಯ ಚಿಂತನೆ, ವೇದಗಳು ಅರ್ಥ ಶಾಸ್ತ್ರಗಳು ಅರ್ಥಗದಿದ್ದಾಗ ವೇದವ್ಯಾಸ ದೇವರ ಚಿಂತನೆ, ಅವಹೇಳನೆ ಮಾಡುವ ಎಲ್ಲೋ ನಾವು ಯಾರೋ ದೇವರನ್ನು ಅವಹೇಳನೆ ಮಾಡ್ತಿರ್ತಾರೆ ಅದು ಕಿವಿಗೆ ಬರ್ತದೆ ನಾರಾಯಣ ಅಂತನ್ನೋದು, ಅಪಹಾಸ್ಯವನ್ನು ಮಾಡುವಾಗ ಹಯಗ್ರೀವ ಜ್ಞಾನವನ್ನು ಕೊಡ್ತಾನೆ. ಹೀಗೆ ಬೇರೆ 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 ನಾಮಗಳನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಜಪಿಸಿದಾಗ ಶೀಘ್ರ ಫಲದಾಯಕವಾಗುತ್ತೆ ಅನ್ನುವ ಅಂಶವನ್ನು ನಮಗೆ ತಿಳಿಸ್ತಾರೆ ನಾರಾಯಣ ವರ್ಮ ಅಂತ. ಇದಾದ ಮೇಲೆ 8ನೇ ಸ್ಕಂದದಲ್ಲಿ ಗಜೇಂದ್ರ ಮೋಕ್ಷದ ಕತೆ. ಗಜೇಂದ್ರ ಮೋಕ್ಷದಲ್ಲಿ ಹೇಗೆ ಅಂತ ಕೇಳಿದ್ರೆ, ದೊಡ್ಡವರಿಗೆ ಅವಮಾನ ಮಾಡಿದರೆ ಏನಾಗುತ್ತೆ, ಆನೆಯಂಥ ಜನ್ಮ. ಆನೆ ಅಂದರೆ ಸ್ಥೂಲ ದೇಹ, ಈ ಸ್ಥೂಲ ದೇಹ ಬರೋದು ದೊಡ್ಡವರಿಗೆ ಅವಮಾನ ಮಾಡಿದಾಗ. ಅಂದರೆ ಹಂಗಾದ್ರೆ ಮತ್ತೆ ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಅಂತ ಉಂಟಲ್ವಾ ಅಂದರೆ, ಹಂಗಲ್ಲ, ಸಾಧನ ಶರೀರ ಹೌದು ಅಂದರೆ ಸ್ಥೂಲ ಶರೀರವೇ. ಈ ಸ್ಥೂಲ ಶರೀರ ಬಂದು ಏನೂ ಉಪಯೋಗಿಸಿಕೊಳ್ಳದೆ ಹೋದರೆ ಅದು ಪಾಪ, ದೊಡ್ಡವರಿಗೆ ಅವಮಾನ ಮಾಡಿದ್ದು. ಆ ಸಿಕ್ಕಿದ ಶರೀರದಿಂದ ಒಳ್ಳೆ ಸಾಧನೆ ಮಾಡಿಕೊಂಡ್ರೆ ಅದು ದೇವರು ಕೊಟ್ಟದ್ದು ಅಂತ. ಶರೀರ ಎರಡು ಒಂದೇ, ಆ ಶರೀರದಿಂದ ನೀವೇನು ಉಪಯೋಗಿಸ್ಕೊಂತೀರಿ ಅನ್ನೋದು ಪ್ರಧಾನ. ಸುಮ್ಮನೆ ತಿಂದೆ ಉಂಡೆ ಮಲಗಿದೆ ಹಾಳಾದೆ ಏನು ಪ್ರಯೋಜನ ಆಯಿತು? ದೇವರು ಈ ಶರೀರ ಕೊಟ್ಟದ್ದಕ್ಕೆ ಏನಾದ್ರು ಸಾಧನೆ ಮಾಡಬೇಕು, ಒಂದು ಜಪ ತಪ ಪಾರಾಯಣ ಪುಣ್ಯ ಏನಿಲ್ದಿದ್ರೆ ಬರೀ ತಿಂದೆ ಉಂಡೆ ತಿಂದೆ ಉಂಡೆ. ಪ್ರಾಣಿಗಳು ತಿಂತವೆ, ಕಿಂ ಗ್ರಾಮ ಪಶವೋ ಪರೇ, ಗ್ರಾಮ ಪಶು ಅಂತ ಮರ್ಯಾದೆ ಶಬ್ದ, ನಾಯಿ ಅಂತ ಅರ್ಥ, ಗ್ರಾಮ ಪಶು ಅಂದ್ರೆ ನಾಯಿ. ನಾಯಿಗೂ ನಿಂಗೆ ಏನು ವ್ಯತ್ಯಾಸ, ಅದು ಮಕ್ಕಳನ್ನ ಪಡಿತದೆ, ಚೆನ್ನಾಗಿ ಸಾಕುತ್ತೆ ಮಕ್ಕಳನ್ನ, ಆರಾಮಾಗಿ ತಿಂತದೆ ಉಣ್ತದೆ ಮಲ್ತದೆ. ಆ ಕೆಲಸ ನೀನು ಮಾಡಿದ್ರೆ ಮತ್ತೆ ನಿನಗೂ ಅದಕ್ಕೂ ವ್ಯತ್ಯಾಸ ಏನು? ಹಾಗಾದ್ರೆ ಏನರ್ಥ, ಅದಕ್ಕಿಂತಲೂ ನಂದೊಂದು ದೊಡ್ಡ ಸಾಧನೆ ಇದೆ. ಏನು ಸಾಧನೆ ಅದು? ಭಗವಂತನ ಅರಿಯುವಂಥದ್ದು. ಭಗವಂತನ ತತ್ವಜ್ಞಾನ ಅರಿಯದಿದ್ದರೆ, ಅದಕ್ಕೆ ಹೇಳ್ತಾರೆ ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡನು ಅಂತನ್ನುವಂಥ ಮಾತನ್ನು ನಮಗೆ ಶಾಸ್ತ್ರಕಾರ ಹೇಳ್ತಾರೆ. ಹೀಗೆ ತುಂಬ ವಿಸ್ತಾರವಾಗಿರ್ತಕ್ಕಂಥ ವಿಚಾರ. ಇದಾದ ಮೇಲೆ ಮುಂದೆ ಹೇಳ್ತಾರೆ, ಜಯವಿಜಯರು ಅಂತ ದ್ವಾರಪಾಲವನ್ನು ಕಾದರು, ಅವರಿಗೂ ಕೂಡ ಅವಮಾನವಾಯಿತು. ಅವಮಾನವಾದದ್ದರಿಂದ ಅವರಿಗೇನಾಯಿತು, ಶಾಪ ಕೊಟ್ಟರು ಜಯವಿಜಯರಿಗೆ. ಅವರೇ ಹಿರಣ್ಯಕಶ್ಯಪು ಹಿರಣ್ಯಾಕ್ಷ ಅಂತ. ಹಿರಣ್ಯಕಶ್ಯಪು ಹಿರಣ್ಯಾಕ್ಷರಾಗಿ ಹುಟ್ಟಿದಾಗ ಅವನಿಗೆ ಪ್ರಹ್ಲಾದನೆಂಬತಕ್ಕಂಥ ಮಗನಾಗಿದ್ದಾನೆ. ಆ ಪ್ರಹ್ಲಾದನೆಂಬತಕ್ಕಂಥ ಮಗ ಏನಾಯಿತು, ಪ್ರಹ್ಲಾದನೆಂಬತಕ್ಕಂಥ ಮಗ ಹಿರಣ್ಯಕಶ್ಯಪುಗೆ ಎಷ್ಟೋ ಹೇಳಿದ, ಕೇಳಲಿಲ್ಲ.
ಯಾವುದನ್ನು ಹೇಳಿದರೂ ಕೂಡ ಕೇಳದಿದ್ದಾಗ ಕೊನೆಗೆ ಅವನಿಗೆ ಕೊಲ್ಲಬೇಕು ಅಂತ ಹೊರಡುತ್ತಾನೆ. ಯಾವ ಉಪಾಯ ಮಾಡಿದರೂ ಕೂಡ ಕೊಲ್ಲಿಕ್ಕಾಗಲಿಲ್ಲ. ಎಲ್ಲಿ ನಿನಗೆ ರಕ್ಷಣೆ ಮಾಡುವ ದೇವರು ಎಲ್ಲಿದ್ದಾನೆ? ಎಲ್ಲ ಕಡೆ ಇದ್ದಾನೆ. ವಾಸವು ಎದಿ ಸರ್ವತ್ರ ಅಕಸ್ಮಾತ್ ಸಂಬೇನ ದೃಷ್ಟರೆ, ಎಲ್ಲ ಕಡೆ ಇರೋದಾಗಿದ್ರೆ ಕಂಬದಲ್ಲಿ ಯಾಕೆ ಕಾಣ್ತಾ ಇಲ್ಲ? ಇದ್ದಾನೆ ಅಂತ ಹೇಳಿದಾಗ ಕಂಬಕ್ಕೆ ಒದಿತಾನೆ, ಅದರೊಳಗಿಂದ ನರಸಿಂಹಾವತಾರವಾಗುತ್ತೆ. ತಮದ್ಭುತಂ ಬಾಲಕ ಮಂಬು ಅಲ್ಲ ಸತ್ಯಂ ವಿಧಾತು ನಿಜ ವೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಶು ಅಖಿಲೇಶು ಚಾತ್ಮನಃ ಅದೃಶ್ಯ ತಾತ್ಯದ್ಭುತ ರೂಪ ಮುದ್ದಹಂ ಸ್ತಂಭೇ ಸಪಾಯ ನ ಮೃಗಂ ನ ಮಾನುಷಂ ಅಂತ ಹೇಳಿ ನರಸಿಂಹದೇವರ ಅವತಾರ. ಅದನ್ನೇ ಹೇಳ್ತಾರೆ, ಭೂಖಂಡಂ ವಾರಣಂಡಂ ಪರವಿರವಿರಡಂ ಡಂಪಡಂ ಪೋರುಡಂಪಂ ಡಿಂ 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 ಡಿಡಿಂಬಂ ದಹಮಪಿ ದಹಮೈರ್ಜಂಪ ಜಂಪೈಶ್ಚ ಜಂಪೈ ತುಲ್ಯಾಸ್ತುಲ್ಯಾಸ್ತು ತುಲ್ಯಾಹ ಧುಮ ಧುಮ ಧುಮಕೈ ಕುಂಕುಮಾಂಕೈ ಕುಮಾಂಕೈ ಏತತ್ತೇ ಪೂರ್ಣಯುಕ್ತಂ ಅಹರಹ ಕರಹ ಪಾತು ಮಾಂ ನಾರಸಿಂಹ. ಇಂತಹ ನರಸಿಂಹದೇವರ ಅವತಾರದ ಚಿಂತನೆ, ಅದಾದ ಮೇಲೆ ಗಜೇಂದ್ರ ಮೋಕ್ಷದ ಚಿಂತನೆ, ಹಾಗೆ ಸಮುದ್ರ ಮಥನ. ಯಾಕೆ ಸಮುದ್ರ ಮಥನ? ನಾವೇನೇ ಅಪೇಕ್ಷೆ ಪಟ್ಟು ದೇವರನ್ನು ನಂಬಿ ಪೂಜೆ ಪುನಸ್ಕಾರ ಮಾಡಿದರೆ ಮೊದಲಿಗೆ ಬರೋದು ಕಾಲಕೂಟ ವಿಷವೇ. ಏನು ಬಂತು ಕಾಲಕೂಟ ವಿಷ? ನಮ್ಮ ಜೀವನದಲ್ಲಿ ಕಷ್ಟ ಕಷ್ಟ. ನೀವು ದೇವ್ರು ನಂಬ್ತಾ ಹೋದಷ್ಟು ಕಷ್ಟಗಳೇ ಜಾಸ್ತಿ. ನಿಮಗೆ ಎಲ್ಲಿ ತನಕ ಸಂಶಯ ಮೂಡುತ್ತೆ ಅಂದರೆ, ಓಹೋ ಹಂಗಾದ್ರೆ ದೇವ್ರು ನಂಬಿದರೆ ಕಷ್ಟಗಳೇ ಜಾಸ್ತಿ, ಏನೋ ಇದರ ಸಹವಾಸವೇ ಬೇಡವೇನೋ ಅನ್ನುವಷ್ಟರ ಮಟ್ಟಿಗೆ ಬರ್ತದೆ. ನಾವು ಅದಕ್ಕೆ ಹೆದರದೆ ನಮ್ಮ ದೇವರ ಸೇವೆ ಮಾಡಿದರೆ ಎಂದೂ ವ್ಯರ್ಥ ಆಗಲ್ಲ. ನಮಗೆ ಕಷ್ಟ ಆದಂಗೆ ಆಗ್ತದೆ, ಅದು ಏನೋ ಉಲ್ಟಾದಂಗೆ ಆಗ್ತದೆ, ಆದರೆ ಅದು ನಮಗೇನೋ ಒಂದು ಒಳ್ಳೆಯದಕ್ಕೋಸ್ಕರ ಮಾಡಿ, ಅದು ಕಲ್ಪನೆಯೇ ಬರಲ್ಲ. ನಮ್ಮ ರಾಯರು ಒಬ್ಬನು ಬಂದಂತೆ, ಕಾಲೇ ಸರಿ ಇರಲಿಲ್ಲಂತೆ, ರಾಯರೇ ಕಾಲು ಸರಿ ಮಾಡು ಅಂತ ಕರ್ಕೊಂಬಂದ್ರಂತೆ. ಅವನು ಬಂದು ಸೇವೆ ಮಾಡಿದ್ದಂತೆ 7 ದಿನ, ಏನೋ ಒಂದು 3,000 ರೂಪಾಯಿ ಇಟ್ಕೊಂಡಿದ್ದಂತೆ. ಇಟ್ಕೊಂಡಿದ್ರೆ ಕಾಲು ಸರಿ ಇರಲಿಲ್ಲ. ಕೊನೆ ರಾತ್ರಿ ಇವನು ಇನ್ನೊಬ್ಬನು ಬಂದಿದ್ದಂತೆ ಮದುವೆ ಆಗಬೇಕು ಅಂತ, ಅದಕ್ಕೊಂದು 3,000 ರೂಪಾಯಿ ಬೇಕಾಗಿತ್ತು ಅವನಿಗೆ. ಆದ್ದರಿಂದ ಆ ಕಾಲದಲ್ಲಿ ನಾನು ಹೇಳೋದು, ರಾಯರ ಕಾಲ 3,000 ಅದೊಂದು ಕೋಟಿ ಲೆಕ್ಕ ಇದ್ದ ಹಾಗೆ. ಆವಾಗ ಅವನೇನು ಮಾಡಿದ್ದಂತೆ, ರಾಯರೇ ನನಗೊಂದು ಮದುವೆ ಮಗೊಂದು 3,000 ರೂಪಾಯಿ ಕೊಡಿಸು ಹಾಗೆ ಹೀಗೆ ಅಂತ. ಏನಾದರೂ ಸಿಗಲಿಲ್ಲ. ಕೊನೆಗೆ 7ನೇ ದಿನ ಸ್ವಪ್ನ ಬಿದ್ದಂತೆ, ನೋಡು ಅಲ್ಲಿ ಎದುರಿಗೆ ಒಬ್ಬನು ಮಲಗಿದ ನೋಡು, ಆ ಚೀಲದೊಳಗೆ ಒಂದು 3,000 ರೂಪಾಯಿ ಇದೆ ತಗೋ. ಅಲ್ಲ ಸ್ವಾಮಿ, ಏನು ನಾ ಹೇಳ್ತೀನಿ ತಗೋ, ನನ್ನ ಮೇಲೆ ವಿಶ್ವಾಸ ಇದೆಯಲ್ಲ ತಗೋ, ರಾಯರು ಹೇಳಿದ್ದಾರೆ ತಗೊಂಬಿಡು ಅಷ್ಟೇ, ಅದು ಏನಾಗುತ್ತೋ ಆಗಲಿ ಅಂತ ತಗೊಂಬಿಟ್ಟ. ತಗೊಂಬಿಟ್ಟು ಮೇಲೆ ಇವನು ದುಡ್ಡನವನು, ಅವ್ನು ಚೀಲದವನು, ಅವ್ನು ನೋಡಿದ, ಅಲೇ ನನ್ನ ಚೀಲದಿಂದ ದುಡ್ಡು ಕಟ್ಟಿದ್ದ ಇದೆಯಾ ಅಂತ ಹೇಳಿದ. ಓಡಿದ, ಬೆನ್ನಟ್ಕೊಂಡು ಓಡಿದರೆ ಅವನು ಓಡಿದ, ಓಡಿ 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 ಹೋದ. ಕೊನೆಗೆ ಅವನು ಹಿಡಿದು ಬಡ್ದು ಎಲ್ಲ ಮಾಡಿದರು. ಆವಾಗ ಅವನಂದ, ಯಾಕೆ ನೀನು ಕಳೆದ? ಇಲ್ಲ, ನಂಗೆ ರಾಯರು ಹೇಳಿದ್ದಾರೆ ಕಳ್ತಾನ, ರಾಯರು ಕಳ್ತನ ಮಾಡು ಅಂತ ಹೇಳ್ತಾರಂತ 4 ಬಡಿದ್ರು. ಬಡದ್ಮೇಲೆ ನೋಡುವಾಗೆ ಏನೋ 3,000 ರೂಪಾಯಿ ಸಿಕ್ತು, ಮತ್ತೆ ತೊಗೊಂಡ. ರಾಯರೇ ಹಿಂಗೆ ಮಾಡಿದ್ರಲ್ಲ, ರಾಯರು ಹೇಳಿದರು. ಆಗ ರಾತ್ರಿ ಸ್ವಪ್ನದಲ್ಲಿ, ನೀನು ಯಾಕೆ ಬಂದಿದ್ದು? ನನ್ನ ಕಾಲು ಸರಿ ಆಗಬೇಕು. ಮತ್ತು ನೀನು ಓಡಿದ್ದೆ ಹೆಂಗೆ? ಕಾಲು ಸರಿ ಇರಲೇಬೇಕು, ಕಾಲು ಸರಿ ಆಗದೆ ಓಡಿದ್ ನೀನು ಕಾಲು ಸರಿ ಮಾಡಿಸ್ಲಿಕ್ಕೋಸ್ಕರ ನಾನು ಓಡಿಸಿದ್ದಷ್ಟೇ. ಓ, ಮತ್ತು ಈಗ ನಾನು ಆಯಿತು, ಭಾಳ ಸಂತೋಷ, ಕಾಲು ಸರಿ ಮಾಡಿದ್ನಲ್ಲ, ಮತ್ತು ನನಗೇನು ಕೊಡ್ತೀಯಾ, ಗುರುದಕ್ಷಿಣೆ ಏನು ಕೊಡ್ತೀಯಾ ಅಂತ ಕೇಳಿದರು. ಸ್ವಾಮಿ, ಏನು ಬೇಕು? 3,000 ರೂಪಾಯಿ ಕೊಡ್ತಂದ್ರೆ. ಆ 3,000 ರೂಪಾಯಿ ಮತ್ತೆ ಕೊಡ್ತೀನಿ, ನಾನು ಆಗಲೇ ತಗೊಂಡೆ, ನೀನು ವಾಪಸ್ ಕಸ್ಕೊಂಡಿಯಲ್ಲ. ಎಲ್ಲಿ ತಗೊಂಡು? ಅವ್ನು ಕೊಟ್ಟು ತಗೊಂಡು ನಾನೇ ಹೇಳಿದ್ದವನಿಗೆ. ಅಯ್ಯೋ ದೇವ್ರೆ, ಹೀಗ ಅಂತ ನೋಡಿ. ನೋಡುವಾಗ ಕಳ್ಳತನ ಮಾಡಿ ಅವನು ಓಡಿ ಹೋಗಿದ್ದು ಹೊಡೆದಿದ್ದು ಎಲ್ಲ, ಆದರೆ ಕೊನೆಗೆ ಏನು ಸಿಕ್ತ? ಅವನು ಮದುವೆ ಆಗಬೇಕು ಅಂತ ದೇವರಲ್ಲಿ ಕೇಳಿಕೊಂಡ ಮದುವೆ ಆಯಿತು. ಎಲ್ಲಿ ತನಕ? ನಮ್ಮ ಪಲಿಮಾರ ಸ್ವಾಮಿಗಳು ಕಲ್ಕತ್ತಕ್ಕೆ ಹೋಗಿದ್ರಂತೆ. ಕಲ್ಕತ್ತಕ್ಕೆ ಹೋದಾಗ ಅವನಿಗೆ ಒಂದು ಮುದುಕಿ, ಅವರು ಸ್ವಯಂ ಅನುಭವವನ್ನು ಹೇಳ್ಕೊಂಡ್ರು. ಏನಂದ್ರೆ, ಮುದುಕಿ ಅವಳಿಗೆ ಹುಷಾರೇ ಇಲ್ಲ, ಏನು ಡಾಕ್ಟರ್ ಹತ್ರ ತೋರಿಸಿ ಏನು ಮಾಡಿದ್ರು ಆಗಲಿ, ಕೋಟ್ಯಾಧೀಶಗಳು ದುಡ್ಡು ಬೇಕಾದಷ್ಟು, ಆರೋಗ್ಯವೇ ಸರಿ ಇಲ್ಲ, ಏನು ಮಾಡು, ಔಷಧ ಔಷಧ ಎಲ್ಲ ಆಯಿತು, ಇನ್ನೇನು ಸಾಯೋದಷ್ಟೇ ಬಾಕಿ. ಸಾಯಲಿಕ್ಕೆ ಅಂತ ಹೊರಟಿದ್ಲಂತೆ. ಆ ಸಾಯಲಿಕ್ಕೆ ಅಂತ ಹೊರಟಾಗ ಅಷ್ಟು ಬೇಜಾರಾಗಿತ್ತಂತೆ. ಯಾರೋ ಹೇಳಿದ್ರು, ಯಾರು ಏನು ಗಲಾಟೆ ಇಷ್ಟು ಅಂತ. ಇಲ್ಲ, ಸ್ವಾಮಿಗಳು ಬಂದಿದ್ದಾರೆ, ಮಹಾನುಭಾವರು ಅಂತ. ಹೌದಾ ಅಂತ ಹೋದರಂತೆ. ಹೋಗಿ ನಮಸ್ಕಾರ ಮಾಡಿದ್ರಂತೆ. ಅವ್ರ ಭಾಷೆ ಇವರಿಗೆ ಬರಲ್ಲ, ಇವ್ರ ಭಾಷೆ ಅವರಿಗೆ. ಕ್ಯಾ ಕ್ಯಾ ಅಂತಂದ್ರಂತೆ. ಆಗ ಅವ್ರು ಅಂದ್ರಂತೆ, ತಬಿ ಟೀಕ್ ನಯ್ಯೇ ಅಂತಂದು, ಏನು ಹುಷಾರಿಲ್ವಾ? ಸರಿ, ಏನು ಮಾಡಲಿ, ನಾನು ಸನ್ಯಾಸಿ, ನನ್ನ ಹತ್ರ ಏನಿದೆ? ಡಾಕ್ಟ್ರ್ ಹತ್ರ ಹೋಗಬೇಕು, ನೀವೇ ಡಾಕ್ಟ್ರು ಅಂದ್ಬಿಟ್ರಂತೆ ಅವಳು. ಆವಾಗ ರಾಯರನ್ನು ಹಿಂಗೆ, ರಾಯರ ಫೋಟೋ ಇತ್ತಂತೆ ಎದುರಿಗೆ, ಕೈ ಮುಗಿದ್ರಂತೆ, ತಮ್ಮ ಡಬ್ಬದೊಳಗೆ ದಿನಾ ಮೃತ್ತಿಗೆ ಇಟ್ಕೊಂಡಿದ್ರಂತೆ. ಸ್ವಲ್ಪ ಮೃತ್ತಿ ಕೊಟ್ಟುಬಿಟ್ಟು ತಗೊಳ್ಳಮ್ಮ, ಒಳ್ಳೇದಾಗುತ್ತೆ, ದಿನ ಒಂದು ಚೂರು ಚೂರು ಬಾಯಿಗೆ ಹಾಕೋ ಅಂದ್ರಂತೆ ರಾಯರ ಮೃತ್ತಿಗೆನ ಕೊಟ್ಟು. ಸರಿ ಅಂತ ಹೋಗಿ ಒಂದು ತಿಂಗಳು ಅದು ರಾಮ ಇದರದ್ರ ಟೈಮಿಗೆ, ಏನಂತ ರಾಮ ಮಂದಿರದ ಗಲಾಟೆ ಆಯ್ತಲ್ಲ, ಬಾಬರ್ ಮಸೀದಿ ಧ್ವಂಸ, ಆ ಟೈಮಿಗೆ ಅವ್ರನ್ನ ಮೃತ್ತಿ ಕೊಟ್ಟು ಹೋಗಿದ್ದಾರೆ, ಸ್ವಾಮಿನ ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ. ಏನು ತಿಳ್ಕೊಬೇಕು, ಮೃತ್ತಿ ಕೊಟ್ಟಿದ್ದು ಕರೆಕ್ಟ್ ಆಯಿತೋ ಅಥವಾ ಮೃತ್ತಿಗೆನ ದುರುಪಯೋಗಪಡಿಸ್ಕೊಂಡು ಇದಕ್ಕೆ ಅರೆಸ್ಟ್ ಆಯಿತು, ಏನೋ ಗೊತ್ತಿಲ್ಲ, ಅರೆಸ್ಟ್ ಆಯ್ತು. ಅವ್ರು ಏನು ಹೆದರ್ಲಿಲ್ಲ, ಸುಮ್ಮನೆ ಆರಾಮಾಗಿದ್ದರಂತೆ. ಆರಾಮಾಗಿದ್ದರೆ ಪೂಜೆ ಗೀಜೆ ಎಲ್ಲ ಮುಗಿಯಿತು,
ಆಮೇಲೆ ಬಂದ್ರಂತೆ, ಅರೆಸ್ಟ್ ಮಾಡಿದ್ರು. ಅಂದ್ರೆ ಅಲ್ಲಿಗೆ ಹೋಗ್ಬಾರ್ದು ಅಂತ ಅರೆಸ್ಟ್ ಮಾಡಿದ್ರು, ಅಲ್ಲಿ ಕೆಲಸ ಆಯ್ತು, ನೀವು ಹೋಗ್ಬೋದು ಅಂದ್ರು. ಅವ್ರು ಕೇಳಿದ್ರು ಯಾಕೆ ಅರೆಸ್ಟ್ ಮಾಡಿದ್ರಿ ಗೊತ್ತಿಲ್ಲ, ಯಾಕೆ ಬಿಟ್ರಿ ಗೊತ್ತಿಲ್ಲ, ಆಯ್ತು ಹೊರಟಾಯ್ತು ಅಂತ ಅಂತ ಒಂದು ಅವಧೂತ ಇರ್ತಾರ ಅವರು. ಸರಿ, ಎಲ್ಲ ಮುಗಿಸ್ಕೊಂಡು ಕಲ್ಕತ್ತಕ್ಕೆ ಬಂದ್ರಂತೆ. ಕಲ್ಕತ್ತಕ್ಕೆ ಬಂದಾಗ ಆಗ ಪೇಜಾವರ ಸ್ವಾಮಿಗೆ ಬಂದ್ರಂತೆ. ಪೇಜಾವರ ಸ್ವಾಮಿ ಬಂದು, ಸ್ವಾಮಿ ಎಲ್ಲ ನನ್ನಿಂದಾಗಿ ಹೀಗಾಯಿತು, ನಾನಲ್ಲಿ ವಿಶ್ವ ಹಿಂದೂ ಪರಿಷತ್ತಿಗಿದ್ದೆ ಅಂತ ನನ್ನ ಗುರುಗಳು ಅಂತ ನಿಮ್ಮನ್ನು ಅರೆಸ್ಟ್ ಮಾಡಿದ್ದೆ, ನಿಮಗೇನಾದ್ರು ಬೇಜಾರಾಯ್ತು? ಬೇಜಾರನ ನನಗೆ ಸಂತೋಷ ಆಯಿತು ಅಂದ್ರಂತೆ. ಅಲ್ಲ ಸ್ವಾಮಿಗಳು, ಪೊಲೀಸರು ಅರೆಸ್ಟ್ ಮಾಡಿದರೆ ನಿಮಗೆ ಸಂತೋಷ ಆಯಿತು? ಹೌದು, ಯಾಕೆ? ನಾನು ಕೇಳಿದೆ ನನ್ನನ್ನು ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ, ನನ್ನನ್ನು ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ. ಅದಕ್ಕೆ ಅವ್ರು ಏನು ಹೇಳಿದರು, ನೀವು ಆ ಪೊಲೀಸ್ ಇನ್ಸ್ಪೆಕ್ಟ್ರ್ ಬಂದು ಕೇಳಿದ್ದಂತೆ, ನೀವು ಅದ್ವೈತ ಮತ ಖಂಡನ ಮಾಡ್ತೀರಂತ ಅದಕ್ಕೆ ಅರೆಸ್ಟ್ ಮಾಡಿದ್ದು ಅಂತ. ಅಂದರೆ ಅವರು ಚಾಲೆಂಜ್ ಕೊಟ್ಟಿದ್ದರು ಅದ್ವೈತಿಗಳಿಗೆ, ಯಾರು ನೀವು ವಾದ ಮಾಡ್ತೀರೋ, ನೀವು ಸೋತರು ಗೆದ್ದರು 100,000 ರೂಪಾಯಿ ಕೊಡ್ತೀನಿ ಅಂತ. ಆವಾಗ 1993 100,000 ರೂಪಾಯಿ ಕೊಡ್ತೀನಿ, ಗೆದ್ದರು ಗೆದ್ದರೂ ಕೊಡ್ತೀನಿ, ಸೋತರು ಕೊಡ್ತೀನಿ ಅಂತ ವಾದಕ್ಕೆ ಬನ್ನಿ ಅಂತ. ಒಬ್ಬನು ಬರಲಿಲ್ಲ, 2 ವರ್ಷ ಪೇಪರ್ ಹಂಗೆ ಇತ್ತು, ಪೇಪರ್ನಲ್ಲಿ ಯಾರು ವಾದಕ್ಕೆ ಬರಲಿಲ್ಲ. ಅದಕ್ಕೆ ಇವ್ರ ಮೇಲೆ ಸಿಟ್ಟಿತ್ತು, ಅದ್ವೈತವನ್ನು ಖಂಡನೆ ಮಾಡುವ ಸ್ವಾಮಿಗಳು ಅಂತ. ಅದರಿಂದ ಅರೆಸ್ಟ್ ಮಾಡಿದ್ರಂತೆ. ಅಲ್ಲ ಅದಕ್ಕೆ ಇನ್ನೂ ಬೇಜಾರಲ್ವ? ಅಲ್ಲ, ನನಗೆ ಖುಷಿ ಏನು ಗೊತ್ತಾ ಅಂದರು. ಏನು ಖುಷಿ ಅಂದರು? ಏನು ಖುಷಿ ಅಂತ. ಅದಕ್ಕೆ ಅವರು ಹೇಳಿದರು, ಅಲ್ಲ ನನ್ನನ್ನು ನನಗೇ ಪರಿಚಯ ಇಲ್ಲದೆ ಇದ್ದ ಊರಿನಲ್ಲಿ, ನನಗೇ ಪರಿಚಯ ಇಲ್ಲದೆ ಇದ್ದ ಊರಿನಲ್ಲಿ ನಾನು ಅದ್ವೈತ ಖಂಡನೆ ಮಾಡುವ ಸ್ವಾಮಿ ಅಂತ ಕಂಡು ಹಿಡಿದ್ರಲ್ಲ, ನನಗೆ ಇದಕ್ಕಿಂತ ದೊಡ್ಡ ಪ್ರೆಸೆಂಟೇಷನ್ ಏನು ಬೇಕು ನನಗೆ ಅಂದ್ರಂತೆ. ಯಾವುದೋ ಗೊತ್ತು ಗುರಿ ಇಲ್ಲದೆ ಊರು, ಊರು ಗೊತ್ತಿಲ್ಲ, ದೇಶ ಗೊತ್ತಿಲ್ಲ, ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ ಯಾಕೆ ಅಂತ ಕೇಳಿದ್ರೆ, ಅದ್ವೈತ ಮಾಡಿದ ಖಂಡನೆ ಮಾಡ್ತೀರಿ ಅದಕ್ಕೆ ಅರೆಸ್ಟ್ ಮಾಡ್ತೀನಿ, ಬಿಟ್ಟು ಯಾಕೆ ಅಂದರೆ ಉಪಯೋಗ ಇಲ್ಲ ನಿಮ್ಮನ್ನು ಕಟ್ಟಿ. ಈಗ ನಿಮ್ಮನ್ನು ಅರೆಸ್ಟ್ ಮಾಡಿದರೆ ನಿಮಗೆ ಏನಾದ್ರು ಬೇಜಾರಾಗಬೇಕು, ಯಾಕೆ ಅರೆಸ್ಟ್ ಮಾಡಿದ್ರಿ, ಸಿಟ್ಟು ಮಾಡ್ಕೊ. ಏನು ಸಿಟ್ಟಿಲ್ಲ ಗಿಟ್ಟಿಲ್ಲ, ನಿಮ್ಮನ್ನು ಅರೆಸ್ಟ್ ಮಾಡಿದ್ರು ಅಷ್ಟು ಬಿಟ್ಟರು ಅಷ್ಟೆ, ಅದಕ್ಕೇನು ಇಟ್ಕೊಂಡು ತೊಗೊಂಡೋಗ್ರಿ ಅಂತಂದ್ರಂತೆ. ಸರಿ ಅಂತ ಬಂದ್ರಂತೆ. ಬಂದು ಕಲ್ಕತ್ತಕ್ಕೆ ಬಂದರೆ ಒಂದು 100+ ಜನ ಒಂದು ತಿಂಗಳೊಳಗೆ, ಇದು ಒಂದು ತಿಂಗಳೊಳಗೆ ನಡೆದಿದೆ, ಒಂದು 100+ ಜನ ಬಂದ್ಬಿಟ್ಟಿದ್ದಾರೆ. ಇವ್ರಿಗೆ ಗಾಬರಿ, ಏನು ಯಾತಕ್ಕೆ ಬಂದರು ಏನು ಅಂತ. ಆಗ ಹೇಳ್ತಾರೆ, ಅಲ್ಲ ಸ್ವಾಮಿ ಏನು ಗೊತ್ತಾ, ಅವತ್ತಿನ ದಿವಸ ನೀವು ನನಗೆ ಇದು ಮಾಡಿದ್ರಲ್ಲ, ಏನೋ ಮೃತ್ಯು ಏನೋ ಏನೋ ಕೊಟ್ಟರಲ್ಲ, ಔಷಧ ಕೊಟ್ಟರಲ್ಲ, ನನಗೆ ರೋಗ ಇತ್ತು, ರೋಗ ಪರಿ ಅದು ತೊಗೊಂಡು ಕೂಡಲೇ 3 ದಿನಕ್ಕೆ ಕಮ್ಮಿ ಆಗೋಯ್ತು. ಆ 3 ದಿನಕ್ಕೆ ಕಮ್ಮಿ ಆಯಿತು ಅಂದರೆ ಏನು ಆಶ್ಚರ್ಯ ಗೊತ್ತಾ? ಅದಕ್ಕೆ ಅವಳು ಇನ್ನೊಬ್ಳಿಗೆ ಹೇಳಿ, ಅವಳು ಇನ್ನೊಬ್ಳಿಗೆ 100+ ಜನ ಬಂದು ಕೂತ್ಬಿಟ್ಟಿದ್ರು, ನನ್ನ ಹತ್ರ ಇರೋ ಒಂದು ಡಬ್ಬಿ ಮೃತ್ಯಿಗೆ 100+ ಜನ ಒಂದು ನಾಯಲ್ಲಿ ಕೊಡಲಿ ಅಂತ ಹೇಳಿದ್ರಂತೆ. ಹಾಗೆ ಅಂದರೆ ರಾಯರ ಅನುಗ್ರಹ ಮಾಡಿದರು ಅಂದರೆ ಯಾವ ರೀತಿಯಾಗಿ ಕಾಪಾಡ್ತಾರೆ ಅನ್ನೋದೇ ಇದಕ್ಕೆ ಸಾಕ್ಷಿ. ಭಗವಂತ ನಾಮಸ್ಮರಣೆ ಬಹಳ ಮುಖ್ಯ. ಸಮುದ್ರ ಮಥನ ಮಾಡಿದಾಗ ಮೊದಲು ಕಾಲಕೂಟ ವಿಷವೇ ಬಂತು, ಆಮೇಲೆ ಅಮೃತ ಬಂತು ಅಂತ ಅಮೃತದ ಚಿಂತನೆಯನ್ನು ಹೇಳ್ತಾ ಹೋಗ್ತಾರೆ. ಮುಂದೆ ಇದು ಅಂಬರೀಷ ಮಹಾರಾಜರು ಏಕಾದಶಿಯ ಮಹತ್ವವನ್ನು ಮಾಡಿದ ಕಥೆ. ಅದಾದ ನಂತರ ವಾಮನ ರೂಪಿಯಾಗಿರ್ತಕ್ಕಂಥ ಪರಮಾತ್ಮ ಅವತಾರ ಮಾಡಿ 3 ಹೆಜ್ಜೆ ಭೂಮಿಯನ್ನು ಕೇಳಿ ಏನು ತಗೊಂತಾನೆ ಅದನ್ನೇ ಅಕ್ಷಯ ಮಾಡಿ ಕೊಡತಕ್ಕಂಥ ಒಂದು ವಿಚಾರವನ್ನು ವಾಮನ ಚರಿತ್ರೆಯಲ್ಲಿ ನಾವು ಕೇಳ್ತೇವೆ. ಅದಾದ ನಂತರ ಮುಂದೆ ಸೂರ್ಯವಂಶದ ಕಥೆ ಮುಗಿಯಿತು, ಚಂದ್ರವಂಶದ ಕಥೆ ಅಂತ ಹೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಅವತಾರವನ್ನು ಮಾಡಿದ. ತಮದ್ಭುತಂ ಬಾಲಕಂ ಅಂಬುಜೇ ಕ್ಷಣಂ ಚತುರ್ಭುಜಂ ಶಂಖ ಗದಾದ್ಯಾದಾಯುಧಂ, ಶಂಖ ಚಕ್ರಗಳನ್ನು ಧರಿಸಿರತಕ್ಕಂಥ ನಮ್ಮ ಸ್ವಾಮಿ ಅಂತ ಭಗವಂತ ಅವತಾರವನ್ನು ಮಾಡಿದ್ದಾನೆ. ಅವತಾರವನ್ನು ಮಾಡಿದಾಗ ಆ ಭಗವಂತ ಏನು ಮಾಡಿದ, ಮಥುರಾ ಪಟ್ಟಣದಿಂದ ಗೋಕುಲಕ್ಕೆ ತಗೊಂಡೋದ್ರು. ಗೋಕುಲದಲ್ಲಿ ತಗೊಂಡು ಹೋದಾಗ ಅಲ್ಲಿ ಏನು ಮಾಡಿದ, ಮೊದಲಿಗೆ ಪೂತನ ಜೀವಿತ ಹರಿ, ಪೂತನೆಯನ್ನು ಸಂಹಾರ ಮಾಡಿದ. ಅಲ್ಲಿಂದ ಶಕಟಾಸುರ ಭಂಜನ, ಶಕಟಾಸುರನ ಸಂಹಾರ ಮಾಡಿದ. ತೃಣೀಕೃತ ತೃಣಾವರ್ತ, ತೃಣಾವರ್ತನ ಸಂಹಾರ ಮಾಡಿದ. ಯಮಲಾರ್ಜುನ ಭಂಜನ, 2 ಮರ, ಆ 2 ಮರಗಳನ್ನು ಬೀಳಿಸಿದ. ಸೊಂಟಕ್ಕೆ ಕಟ್ಟಿದಾಗ ಮಣ್ಣು ತಿಂದಿಯಲ್ಲೋ, ಮಣ್ಣು ತಿಂದಿಲ್ಲ ಸ್ವಾಮಿ, ನಾಹಂ ಭಕ್ಷಿತವಾನಂಬ, ಮತ್ತು ಅವರೆಲ್ಲ ಹೇಳ್ತಾರಲ್ಲೋ ಏತೇ ಮೃಷವಾದಿನಃ, ಅವರೆಲ್ಲ ಸುಳ್ಳು ಹೇಳ್ತಾರಮ್ಮ ಅಂತ ಹೇಳಿ ಈ ರೀತಿಯಾಗಿ ತನ್ನ ಬಾಲ್ಯ ಲೀಲೆಗಳನ್ನು ತೋರಿಸ್ತಾ ಬೆಣ್ಣೆಯನ್ನು ಕಳ್ಳತನ ಮಾಡಿದ. ಬೆಣ್ಣೆ ಯಾಕೆ ಕಳ್ಳತನ ಮಾಡಿದ ಅಂದರೆ ಅದಕ್ಕೆ ಕಾರಣವನ್ನು ಕೊಟ್ಟರು. ಬೆಣ್ಣೆ ಕಳ್ಳತನ ಮಾಡಲಿಕ್ಕೆ ಒಂದು ಕಾರಣ ಇದೆ. ಏನು? ಭೂಮಿ ಹುಲ್ಲನ್ನು ಬೆಳೆಸಿತ್ತು, ಹುಲ್ಲು ಬೆಳೀಲಿಕ್ಕೆ ನಮ್ಮದೇನು ಪರಿಶ್ರಮ ಇಲ್ಲ, ಭೂಮಿ ಬೆಳೆದದ್ದು. ಆ ಹುಲ್ಲನ್ನು ಆಕಳು ತಿಂದು ಹಾಲು ಕೊಡ್ತು, ಹಾಲಿಂದು ನಮ್ಮದೇನು ಪರಿಶ್ರಮ ಇಲ್ಲ. ಮೊಸರು ಏನೋ ಒಂದು ಹನಿ ಬಿಸಾಡಿದರೆ ಅದರೊಳಗೆ ಅದೇ ಮೊಸರಾಗೋಯಿತು, ಅದರಲ್ಲೂ ನಮ್ಮ ಪರಿಶ್ರಮ ಇಲ್ಲ. ಮತ್ತು ನಮ್ಮ ಪರಿಶ್ರಮ ಇರೋದು ಯಾವುದರಲ್ಲಿ? ಆ ಮೊಸರನ್ನು ಕಡದಾಗ ಬೆಣ್ಣೆ ಬರಬೇಕಾದ್ರೆ ಪರಿಶ್ರಮ, ಮನುಷ್ಯನ ಮಾನವ ಪರಿಶ್ರಮದಿಂದ ಉಂಟಾಗೋದು ಅಂದರೆ ಬೆಣ್ಣೆ ಮಾತ್ರ, ಇನ್ಯಾವುದೂ ಇಲ್ಲ. ಹಾಗಾಗಿ ದೇವರಿಗೆ ತುಂಬ ಇಷ್ಟ, ಯಾಕೆಂದರೆ ಮನುಷ್ಯರು ತುಂಬ ಪರಿಶ್ರಮ ಪಟ್ಟು ತಯಾರು ಮಾಡಿದ್ದು ಅಂತ ದೇವರಿಗೆ ಇಷ್ಟ.
ಹಾಗಾಗಿ ನಾವು ದೇವರಿಗೆ ಪ್ರಿಯರಾಗಬೇಕಾದ್ರೆ ನಾವು ತುಂಬಾ ಪರಿಶ್ರಮ ಪಡಬೇಕಂತ. ಎಷ್ಟೆಷ್ಟು ಜಪ ತಪ ಉಪವಾಸ ವನವಾಸ ಏಕಾದಶಿ ಉಪವಾಸ ಮಾಡಿದ್ರೆ ದೇವರಿಗೆ ಇಷ್ಟ ಅಂತ ಯಾರೋ ಕೇಳಿದ್ರು. ಏನ್ರಿ ದೇವ್ರು ನಿಮ್ ದೇವ್ರು ಸ್ಯಾಡಿಸ್ಟ ಅಂತ. ಯಾಕೆ ಅಲ್ಲ, ನಾನು ಉಪವಾಸ ಒದ್ದಾಡಿ ಸಂಕಟ ಪಡೋದನ್ನ ನೋಡಿ ದೇವ್ರು ಖುಷಿ ಪಡ್ತಾನೆ ಅಂದ್ರೆ ಅವನೊಬ್ಬ ಸ್ಯಾಡಿಸ್ಟ್ ಆದ್ನಲ್ಲ ಅಂತ. ಅದಕ್ಕೆ ನಾವು ಹೇಳಿದ್ವಿ ಹಾಗಲ್ಲ. ಒಂದು ಕತೆ ಹೇಳಿ. ಏನು, ಒಬ್ಬ ತುಂಬ ಸಮಯ ಹೊರಗಿರ್ತಾನೆ ವಿದೇಶದಲ್ಲಿ ಒಬ್ಬ, ಅವರ ಅಪ್ಪ ಅಮ್ಮನಿಗೆ ಇನ್ನು ಮಗನ್ ನೋಡ್ಲಿಲ್ಲ ಮಗನ್ ನೋಡ್ಲಿಲ್ಲ ಅಂತ. ಎಷ್ಟೋ ವರ್ಷ ಆದ್ಮೇಲೆ ನಾನು ಇಂಥ ದಿವಸ ಬರ್ತಾ ಇದ್ದೀನಿ ಇಂಥ ಫ್ಲೈಟಿಗೆ ಅಂತ ಹೇಳ್ತಾನೆ. ಸರಿ, ಅವನು ಬರ್ತಾನೆ. ಬರುವಾಗ ಏನು ಗೊತ್ತಾ, ಹಿಂದಿನ ದಿವಸನೇ ಕಾಯ್ತಾ ಕೂತಿರ್ತಾರೆ ಏರ್ಪೋರ್ಟ್ನಲ್ಲಿ. ಆಗ ರಾತ್ರಿನೇ ಬಂದು ಅವನು ವಾಚ್ಮ್ಯಾನ್ ಕೇಳ್ತಾನೆ, ಯಾಕ್ರಿ ಈಗಲೇ ಬಂದ್ರಿ, ಇಲ್ಲ ನಾಳೆ ನನ್ನ ಮಗ ಬರ್ತಾನೆ, ನಾಳೆ ಮಗ ಬರ್ರಿ, ಇವತ್ತು ಯಾಕೆ ಬಂದ್ರಿ, ಅಯ್ಯೋ ನಾನು ಯಾವಾಗ ನೋಡೇನು ಅಂತ. ಊಟ ಕೊಟ್ಟರೆ ಬೇಡ ಅಂದ, ನೀರು ಕೊಟ್ಟರೆ ಬೇಡ ಅಂದ, ಮಲಗ್ರಿ ಅಂದರೆ ಬೇಡ ಅಂದ, ಹಾಗೆ ಕೂದ್ರು. ಆ ಅವನು ಮಾಮೂಲಾಗಿ ಇಳಿದು ಬಂದ. ಅವನ ತಲೆಯಲ್ಲಿ ಒಂದು ಖುಷಿ ಇತ್ತು, ಏನು ಈಗ ಹೋದ ಕೂಡಲೇ ಅಪ್ಪ ಅಮ್ಮನ ನೋಡ್ತೇನೆ, ಇಷ್ಟು ಆನಂದ ಆಗುತ್ತೆ ಅಂತ. ಆಗೇನಾಯ್ತು ಗೊತ್ತಾ, ಅವನು ಏರ್ಪೋರ್ಟ್ನಲ್ಲಿ ಅಪ್ಪ ಅಮ್ಮನ ನೋಡಿದರೆ ಅವನಿಗೆ ಎಷ್ಟು ಖುಷಿ ಆಗಬೇಕು, ಅಯ್ಯೋ ನೀವಿಲ್ಲೇ ಬಂದ್ಬಿಟ್ಟಿದ್ದೀರಾ ಅಂತ ಖುಷಿ ಆಗುತ್ತೋ ಇಲ್ಲೋ. ಅಂದರೆ ನಾನು ಹೋಗಿ ಅಪ್ಪ ಅಮ್ಮನ ನೋಡ್ತೇನೆ ಅಂತಂದಾಗ ಏನು ಸಂತೋಷ ಆಗುತ್ತೆ ಅಂತ ತಲೆಯಲ್ಲಿ ಇಟ್ಕೊಂಡಿದ್ದ, ಈಗ ಎದುರಿಗೆ ನೋಡಿದ ಕೂಡಲೇ ಇನ್ನೂ ಖುಷಿ ಆಗುತ್ತೋ ಇಲ್ಲೋ. ಅಷ್ಟೇ ಅಲ್ರಿ, ವಾಚ್ಮ್ಯಾನ್ ಬಂದು ಹೇಳ್ದ, ಅವ್ರು ನಿನ್ನೆ ರಾತ್ರಿನೇ ಬಂದು ಕೂತಿದಾರ್ರಿ ಅಂದರೆ ಇನ್ನೆಷ್ಟು ಆನಂದ ಆಗ್ಲಿಕ್ಕಿಲ್ಲ, ಅಯ್ಯೋ ದೇವ್ರೇ ಅಂತ. ಅಷ್ಟೇ ಅಲ್ರಿ, ನಿನ್ನೆಯಿಂದ ಒಂದು ತೊಟ್ಟು ನೀರು ಕೂಡ ಕುಡಿದಿಲ್ಲ, ಉಪವಾಸ ಇದ್ದಾರೆ ಅಂದ್ಕೊಳ್ಳಿ, ಹೌದಾ ಅಂತ ಇನ್ನೂ ಸಂತೋಷ ಪಡ್ತಾನೆ. ಹಾಗಾದರೆ ಅಂದರೆ ಈಗ ಅವರು ನಿನ್ನೆಯಿಂದ ಒಂದು ತೊಟ್ಟು ನೀರು ಕೂಡ ಕುಡಿಯದೆ ಉಪವಾಸ ಇದ್ದಾರೆ, ಒಂದು ಕಾಳು ಅನ್ನ ಕೂಡ ಬಾಯಿಗೆ ಹಾಕ್ಕೊಂಡಿಲ್ಲ, ಉಪವಾಸ ಇದ್ದಾರೆ ಅಂದರೆ ಅವನಿಗೆ ಮಗನಿಗೆ ಖುಷಿ ಆಗ್ತದೆ ಇಲ್ಲ. ಖುಷಿ ಆಗ್ತದೆ ಅಂತಂದರೆ ಹಾಗಾದರೆ ಅವನು ಮಗ ಸ್ಯಾಡಿಸ್ಟ, ನಿನ್ನೆಯಿಂದ ಉಪವಾಸ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇನ್ನೂ ಖುಷಿ ಪಡ್ತೀಯಲ್ಲೋ ಅಂತಂದರೆ, ಅಲ್ರಿ ನನಗೋಸ್ಕರ ಅವರೆಲ್ಲ ಬಿಟ್ಟು ಕಾದಿದ್ದಾರೆ ಅಂದರೆ ಎಷ್ಟು ಖುಷಿ ಆಗಲ್ಲ. ಒಬ್ಬ ಮಗನಿಗೇನೆ ಅಪ್ಪ ಅಮ್ಮಕ್ಕೆ ಉಪವಾಸ ಇದ್ದಾರೆ ಅಂದರೆ ಖುಷಿ ಆಗುತ್ತೆ ಅಂದರೆ, ನಮ್ಮ ದೇವರಿಗೆ ಅವನಿಗೋಸ್ಕರ ಇಡೀ ದಿನ 24 ಗಂಟೆ ಒಂದು ತೊಟ್ಟು ನೀರಿಲ್ಲದೆ ಕಾಯ್ತಾ ಇದ್ದೇವೆ ಅಂದರೆ ಎಷ್ಟು ಖುಷಿ ಆಗಲಿಕ್ಕಿಲ್ಲ. ಹಾಗೆ ಅವನು ಸ್ಯಾಡಿಸ್ಟ್ ಅಲ್ಲ, ಅದು ಪ್ರೀತಿ, ಆ ಸಂಬಂಧ ಹಾಗಿರುತ್ತೆ ಅಂತ ಅದ್ಭುತವಾದ ಚಿಂತನೆಯನ್ನು ಹೇಳ್ತಾರೆ. ಇದಾದ ಮೇಲೆ ಬೆಣ್ಣೆಯ ಕಳತನದ ಚಿಂತನೆಯನ್ನು ಹೇಳಿ ಕೊನೆಗೆ ಹೇಳ್ತಾರೆ, ಬೆಣ್ಣೆಯನ್ನು ಯಾಕೆ ಕಳತನ ಮಾಡಿದ ಅಂತಂದರೆ, ನಿನ್ನೆ ಬಿಟ್ಟೋಗಿದ್ದ ಕತೆ ಅದು. ಏನು ಅಂದರೆ ಬೆಣ್ಣೆಯನ್ನು ಯಾಕೆ ಕಳತನ ಮಾಡಿದ ಅಂದರೆ, ಒಂದು ಗೋಪಿಕೆ ನೋಡಿ ಏನು ಮಾಡ್ತಾಳೆ ಗೊತ್ತಾ, ಆ ಬೆಣ್ಣೆಯನ್ನು ಕಳತನ ಮಾಡಲಿಕ್ಕೆ ಅಂತ ಹೋದನಂತೆ. ಹೋದರೆ ಆ ಗೋಪಿಕಾ ಸ್ತ್ರೀ ಮೇಲೆ ಹಗ್ಗ, ಹಗ್ಗದೊಳಗೆ ಗಡಿಗೆ, ಗಡಿಗೆ ಒಳಗೆ ಬೆಣ್ಣೆ, ಮಜ್ಜಿಗೆ ಬೆಣ್ಣೆ, ಅದಕ್ಕೊಂದು ಮುಚ್ಚಳ, ಆ ಮುಚ್ಚಳಕ್ಕೊಂದು ಸಣ್ಣ ಹೋಲ್ ಹೊಡೆದು ಏನು ಮಾಡಿದ್ದಾರೆ ಗೊತ್ತಾ, ಸಣ್ಣ ಹೋಲ್ ಹೊಡೆದು ಗೋಡೆಗೆ ತೂತು ಹೊಡೆದು ಅದರೊಳಗಿಂದ ವೈರನ್ನು ಕೆಳಗೆ ಬಿಟ್ಟಿದ್ದಾರೆ. ಅಲ್ಲಿ ಆ ವೈರಿಗೆ ತುದಿಯಲ್ಲಿ ಇಷ್ಟು ಗಂಟೆಗಳನ್ನ ಗೊಂಚಲುಗಳನ್ನ ನೇತು ಹಾಕಿದ್ದಾರೆ. ಇವನು ಹೋಗಿ ಕೇಳ್ತಾನೆ, ಏನು ಗಂಟೆಗಳು ಇಲ್ಲಿ ಕೂತಿದಾರಲ್ಲ. ಇಲ್ಲ, ನೀನು ಬೆಣ್ಣೆ ತೆಗಿಲಿಕ್ಕೆ ಬೆಣ್ಣೆ ತಿನ್ನಲಿಕ್ಕೆ ಅಂತ ಬಂದು ತೆಗಿತೀಯಲ್ಲ, ತೆಗೆದು ಕೂಡಲೇ ಪಟಪಟ ಅಂತ ಹೊಡ್ಕೋಬೇಕಂತ ನಾವು, ಆಗ ನಿನ್ನನ್ನು ಬಂದು ಹಿಡಿತಾರಂತೆ. ಇವರಿಗೆ ಆಶ್ಚರ್ಯ ಆಗೋಯ್ತು, ಹೌದಾ ಸರಿ, ಇವನು ಹೇಳಿದ, ಏನು ಮಾಡಬೇಕು ಅಂತಿದ್ದೀರಿ? ಅದೆಲ್ಲ ಇಲ್ಲ, ನೀವೇನು ಹೇಳ್ತೀರೋ ಅದನ್ನೇ ನಾನು ಕೇಳ್ತೇನೆ ಅಂತ. ನೀವೇನು ಹೇಳ್ತೀರೋ ಅದನ್ನೇ ಕೇಳ್ತೇನೆ ಅಂತ. ಸರಿ, ಏನು ಮಾಡ್ತೀರಿ? ನಾನು ಬೆಣ್ಣೆ ಎಲ್ಲ ತಿಂದು ಮನೆಗೆ ಹೋಗ್ತೀನಲ್ಲ, ಆಮೇಲೆ ಹೊಡ್ಕೋಬೇಕು. ಸರಿ ಆಯಿತು. ಸರಿ, ಇನ್ನೇನು ಬೆಣ್ಣೆ ತಿನ್ನಬೇಕು ಅಂತ ಹೊರಟ, ಹೊಡ್ಕೊಂಬಿಟ್ಟು. ಯಾಕೆ ಹೊಡೆದ್ರಿ ಅಂತ ಕೇಳಿದ್ನಂತೆ. ಅದು ಅಭ್ಯಾಸ ಬಲ. ಯಾಕೆ ಆ ಬೆಣ್ಣೆ ತಿನ್ನೋದು ಅಂದರೆ ನಿನ್ನ ನೈವೇದ್ಯ, ನೈವೇದ್ಯ ಸಂದರ್ಭದಲ್ಲಿ ಗಂಟೆ ಹೊಡೆದು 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 ಅಭ್ಯಾಸ. ಎಲ್ಲೇ ನೋಡಿ ದೇವಸ್ಥಾನದಲ್ಲಿ ನೈವೇದ್ಯ ಅಂದರೆ ಗಂಟೆ ಹೊಡಿತಾ ಇರ್ತಾರೆ, ಗಂಟೆ ಹೊಡೆದು ಅಭ್ಯಾಸ. ಓ, ನಿನಗೆ ಬೆಣ್ಣೆ ತಿಂತ ಇದ್ದ ನೈವೇದ್ಯ, ನೈವೇದ್ಯ ಸಂದರ್ಭದಲ್ಲಿ ನಾನು ಗಂಟೆ ಹೊಡಿಬೇಕು ಅಂತ ಅಭ್ಯಾಸ ಬಲದಿಂದ ಹೊಡೆದು ಬಿಟ್ವಿ ಅಂತ. ಹೀಗೆ ಅನೇಕ ತತ್ವಗಳನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಒಂದು ಗೋಪಿಕಾಸ್ತ್ರ ಹಿಡ್ಕೊಂಡು ಹೋದಂತೆ, ದರ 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 ಅಂತ ಹೇಳ್ಕೊಂಡು ಹೋದಂತೆ, ಯಶೋಧ ನಿನ್ನ ಮಗ ಬೆಣ್ಣೆ ಕಳ್ಳತನ ಮಾಡಿದ್ದ, ನೋಡು ಶಿಕ್ಷೆ ಕೊಡು. ಆಗ ನೋಡ್ ನಗುತ್ತಾಳಂತೆ, ಯಾಕೆ ನಗುತ್ತಾ ಇದ್ದೀ? ಯಾಕೆ ಅಂದರೆ ನೋಡು ಸರಿಯಾಗಿ, ನೋಡಿದರೆ ಅದು ಕೃಷ್ಣ ಅಲ್ಲ, ತನ್ನ ಯಾವ ಗೋಪಿಕೆ ಕೃಷ್ಣನ ಮೇಲೆ ಅಪವಾದ ಹಾಕಿದ್ಲು ಅವನ ಮಗನೇ. ನೋಡಿದ್ಯಾ, ನಿನ್ನ ಮಗ ಕಳ್ಳತನ ಮಾಡಿ ಬೆಣ್ಣೆ ಕಳ್ಳತನ ಮಾಡಿದ್ದ ನನ್ನ ಮಗ ಅಂತ ಕರ್ಕೊಂಬಂದಿಯಲ್ಲ, ಎಂಥ ಪ್ರಾಮಾಣಿಕ ಹೆಂಗಸು ನೀನು, ಅದಕ್ಕೆ ನಗು ಬಂತು ಅಂತ. ಈ ಕಾಲದಲ್ಲೂ ಪ್ರಾಮಾಣಿಕರು ಇದ್ದಾರಲ್ಲ, ನಿನ್ನಂಥ ಪ್ರಾಮಾಣಿಕರು, ಎಂಥ ಪ್ರಾಮಾಣಿಕತನ ಇವನ ಅಂತ ಅವನಿಗೊಂದು ಬಡ್ದು ಮನೆಗೆ ಕರ್ಕೊಂಡು ಹೋದಂತ ಅವಮಾನ ಆಯಿತು. ಮರುದಿವಸ ಬೆಣ್ಣೆ ಕಳ್ಳತನ ಮಾಡ್ಲಿಕ್ಕೆ ಬಂದ, ಮತ್ತೆ ಹಿಡ್ಕೊಂಡ್ಲು. ಹಿಡ್ಕೊಂಡಾಗ ನಿನ್ನ ಎಲ್ಲೋ ತಪ್ಪಿಸಿಕೊಂಡು ಹೋಗಿದ್ದೀಯಾ, ಆದ್ದರಿಂದ ಈಗ ಚೈನ್ ಕಟ್ಟಿ ಹೇಳ್ಕೊಂಡು ಹೋಗ್ತಾರೆ, ಅದು ಹೆಂಗೆ ತಪ್ಪಿಸ್ಕೊಂತೀಯ ನೋಡ್ತೀನಿ ಅಂತ. ಆವಾಗ
ಚೈನ್ ಕಟ್ಟಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಗ ಕೊನೆಗೆ ಅವಳು ಹೇಳಿದ್ದಂತೆ, ನಿನ್ನೆ ನೀನು ಕರ್ಕೊಂಡೋಗಿದ್ದು ನನ್ನೇ, ಇವತ್ತು ನನ್ನೇ ಕರ್ಕೊಂಡು ಹೋಗು, ಆದ್ರೆ ನಿನ್ನೆ ನಿನ್ ಮಗನಾಗಿಬಿಟ್ಟಿದ್ದು ನಾನು, ಇವತ್ತು ಕರ್ಕೊಂಡದ್ದು ನಿನ್ ಗಂಡನಾಗ್ಬಿಡ್ತೀನಿ. ಏನಾಗ್ತದೆ, ನಿನ್ ಗಂಡನೂ ಕಳ್ಳ, ಮಗನೂ ಕಳ್ಳ, ಇಡೀ ವಂಶಸ್ಥರೆಲ್ಲ ಕಳ್ಳರು ಅಂತ ಆಗ್ತಾರೆ. ಎಷ್ಟು ಸಲ ಕರ್ಕೊಂಡು ಹೋಗ್ತೀನಿ, ಇಡೀ ಎಂಟರ್ ಫ್ಯಾಮಿಲಿಯನ್ನು ನಾನು ತೋರಿಸ್ತೇನೆ ಅಲ್ಲಿ, ಹಾಗೀಗೆ ಅಂತ ಹೇಳಿದಾಗ, ಯಾಕೆ ಹೀಗೆ ಮಾಡ್ತೀನಿ, ನನಗೆ ಇಷ್ಟನ ಮಾಡ್ತೀನಿ, ನನಗೆ ಯಾರು ಇಷ್ಟರೋ ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಇನ್ನೊಂದು ಗೋಪಿಕಾ ಕೇಳ್ತಾಳಂತೆ, ಅಲ್ಲಪ್ಪ ನೀನು ಯಾಕಪ್ಪ ಹೀಗೆ ಕಳ್ಳತನ ಮಾಡ್ತೀನಿ, ಇಂತಹ ಮಾತು ನೋಡಿ, ಯಾಕೆ ಕಳ್ಳತನ ಮಾಡ್ತೀನಿ ಅಂತ ಕೇಳಿದಾಗ, ನನಗೆ ಇಷ್ಟ ಕಳ್ಳತನ ಮಾಡ್ತೀನಿ. ಆವಾಗ ಅಲ್ಲ, ಕಾರಣ ಇಲ್ಲದೆ ಕಳ್ಳತನ ಮಾಡಿ ಏನು ಕಾರಣ ಹೇಳು, ಕಾರಣ ಬೇಕಾ? ಅವನು ಆಲೋಚನೆ ಮಾಡಿದ್ದಂತೆ, ಕೃಷ್ಣ ಕಾರಣ ಇದೆ. ಏನು ಅದು? ಬೆಣ್ಣೆ ಮೆತ್ತಗಿದೆಯಲ್ಲ ಅದಕ್ಕೆ. ಅಲ್ಲ, ಬೆಣ್ಣೆ ಮೆತ್ತಗಿದ್ರೆ ಯಾಕೆ? ಅದು ಬೆಣ್ಣೆ ಮೆತ್ತಗಿನ ವಸ್ತುವನ್ನು ಕಠಿಣ ಪದಾರ್ಥದಲ್ಲಿ ಇಡಬಾರದು, ಅದು ಮೆತ್ತಗಿನ ಜಾಗದಲ್ಲಿ ಇಟ್ಟರೆ ಅದಕ್ಕೆ ಬೆಲೆ. ಮೆತ್ತಗಿನ ವಸ್ತುವನ್ನು ಮೆತ್ತಗಿನ ಜಾಗದಲ್ಲಿ ಇಡಬೇಕು. ಅಂದರೆ ಏನರ್ಥ ನಿಂದು? ಈ ನನ್ನ ಹಾರ್ಟ್ ಇದೆಯಲ್ಲ, ನನ್ನ ಹೃದಯ, ಇದು ತುಂಬ ಮೆತ್ತಗಿದೆ, ಅದಕ್ಕೆ ಬೆಣ್ಣೆ ಮೆತ್ತಗಿದಲ್ಲ, ನನ್ನ ಹೃದಯದಲ್ಲಿ ಇಟ್ಟುಬಿಟ್ರೆ ಅದಕ್ಕೆ ಸರಿ ಹೋಗುತ್ತೆ ಅಂತಂದು. ಯಾರು ಹೇಳಿದ್ದು? ನಮ್ಮ ಹೃದಯವೇ ಮೆತ್ತಗೆ. ಯಾರು ಹೇಳಿದ್ರು? ನಿಂದು ಕಲ್ಲು ಹೃದಯ, ನಂದು ಒಬ್ಬಂದೇ ಮೆತ್ತಗೆ ಹೃದಯ ಅಂದ್ರಂತೆ. ಅದೇ ಹೆಂಗೆ ಪ್ರೂವ್ ಮಾಡ್ತೀ ಅಂತಂದ್ರಂತೆ. ಅದಕ್ಕೆ ಅವ್ರು ಹೇಳಿ, ನೀವು ಪ್ರೂವ್ ಮಾಡ್ರಿ ಅಂದ್ರಂತೆ. ಆಗ ಅವ್ರು ಹೇಳಿದ್ರಂತೆ ಗೋಪಿಕೆಯರು, ನೋಡು ನಮ್ಮ ಹೃದಯ ಮೆತ್ತಗೆ, ನಿಮ್ದು ಹೃದಯ ಮೆತ್ತಗೆ ಅಲ್ಲ, ಅದು ಹೆಂಗೆ ಪ್ರೂವ್ ಮಾಡ್ತೀರಿ? ಅವತ್ತು ಬಂಡಿಯ ರೂಪದಲ್ಲಿರ್ತಕ್ಕಂಥ ದೈತ್ಯನ ಒದ್ದೆಯಲ್ಲ, ಯಾವ ಕಾಲಿನ ಪಾದದ ಸ್ಪರ್ಶವಾಗಿ ಬಂಡಿ ಪುಡಿ ಪುಡಿ ಆಯಿತೋ, ಯಾವ ಬಂಡಿ ಪುಡಿ ಪುಡಿ ಆಯಿತೋ, ಆ ಪುಡಿ ಪುಡಿ ಆಗಿರ್ತಕ್ಕಂಥ ಬಂಡಿ ಏನಿದೆಯಲ್ಲ, ಅದು ಹೆಂಗೆ ಪುಡಿ ಆಯಿತು? ನಿನ್ನ ಕಾಲು ತಾಗಿ. ಹೌದು, ಆ ಕಾಲು ತಾಗಿ ಬಂಡಿ ಪುಡಿ ಪುಡಿ ಆಗ್ಬೇಕಾದ್ರೆ ಕಾಲು ಎಷ್ಟು ಕಠಿಣ ಅಂತ ಗೊತ್ತಾಗಲ್ವ? ಇದರಿಂದ ಕಾಲೇನು ಮೆತ್ತಗಿದ್ದರೆ ತಾಗ್ತಿತ್ತ? ಹೌದು, ನೀವು ಹೇಳಿದ್ದು ಕರೆಕ್ಟೇ, ಕಾಲೇನೋ ಗಟ್ಟಿ ಇದೆ. ನಾನೇ ಹೇಳಿದ್ದು ಹೃದಯ ಹೃದಯ ಅಂದ್ರಂತೆ. ಅಲ್ಲೋ, ಕಾಲು ಗಟ್ಟಿ ಇದ್ರೆ ಹೃದಯನೂ ಗಟ್ಟಿ ಇದೆ, ಅಲ್ಲ ಇಡೀ ಬಾಡಿನೇ ಗಟ್ಟಿ ಅಲ್ವಾ? ಅದೇನು, ಅದೊಂದು ಪಾರ್ಟ್ ಗಟ್ಟಿ, ಇದೊಂದು ಪಾರ್ಟ್ ಬೇರೆ ಅಂದ್ರೆ ಏನು ಇದ? ಅದು ಅದಕ್ಕೆ ಕೃಷ್ಣ ಹೇಳಿದ್ದಂತೆ, ಅದಕ್ಕೊಂದು ಕಾರಣ ಇದೆ. ಸುಮ್ ಸುಮ್ಮನೆ ಹಂಗೆಲ್ಲ ಆಗಲ್ಲ. ಅದು ಏನು ಗೊತ್ತಾ, ಆ್ಯಕ್ಚುಲಿ ನನ್ನ ಬಾಡಿ ಎಲ್ಲ ಮೆತ್ತಿಗೆ ಇತ್ತದು, ಹೃದಯದಂತೆ ಎಲ್ಲ ಕಾಲು ಕೈ ಎಲ್ಲ ಮೆತ್ತಿಗೆ ಇತ್ತು. ಅದು ಏನಾಯಿತು, ನಾನು ಹುಟ್ಟಿದ ಕೂಡಲೇ ಯಶೋಧೆಗೆ ಗಂಡು ಮಗು ಹುಟ್ಟಿದೆಯಂತೆ ಅಂತ ನೀವೆಲ್ಲ ಬಂದ್ರಿ, ಬಂದೇನು ಮಾಡಿದ್ರಿ, ಅಂಗಾತ ಮಲ್ಕೊಂಡ್ರಿ, ನನ್ನನ್ನು ಹಿಡ್ಕೊಂಡು ಎರಡು ಕೈಗಳನ್ನು ಹಿಂಗೆ ಹಿಡ್ಕೊಂಡು ಹೀಗೆ ನಡೆಸಿದ್ರಿ. ನೀವು ಅಂಗಾತ ಮಲ್ಕೊಂಡ್ರಿ, ನಿಮ್ಮ ಎದೆ ಮೇಲೆ ನಡೆಸಿದ್ರಿ, ನಾನು ನಿಮ್ಮ ಎದೆ ಮೇಲೆ ನಡ್ಕೊಂಬಂದೆ. ಆಯಿತು, ಅದಕ್ಕೇನಂತೆ, ಅದು ಕಲ್ಲಿನ ಹೃದಯದ ಎದೆ ಇದೆಯಲ್ಲ, ಈ ಕಾಲು ತಾಗಿ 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 ಎಲ್ಲ ನಡೆಸಿ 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 ಕಾಲು ಗಟ್ಟಿಯಾಗೋಯ್ತು. ಇನ್ನು ಪೂರ್ಣ ನೀವೇನಾರು ನನ್ನನ್ನು ಆಲಿಂಗನ ಮಾಡ್ಕೊಂಬಿಟ್ಟಿದ್ರೆ ಪೂರ್ಣ ಬಾಡಿ ಎಲ್ಲ ಕಲ್ಲಾಗೋಗಿರೋದು. ಪುಣ್ಯ ನನ್ನ ಬಚಾವಾದೆ, ಬರೀ ನಡೆಸಿದ್ರೆ ಕಾಲು ಮಾತ್ರ ಗಟ್ಟಿ ಆಯಿತು ಅಂತ. ಏನು ನಮಗೇ ವೈತ್ಯ ಅಂತ ಹೊಡಿಲಿಕ್ಕೆ ಹೋದರಂತೆ. ಹೀಗೆ ಕೃಷ್ಣ ಗೋಪಿಕಾ ಸ್ತ್ರೀಯರನ್ನು ಬೆಳೆದ ದೊಡ್ಡವನಾದ ನಂತರ ರಾಸಕ್ರೀಡೆ ಆಡಬೇಕು ಅಂತ. ರಾಸಕ್ರೀಡೆ ಆಡಬೇಕು ಅಂದರೆ ಯಾಕೆ ಆಡಿದ? ವಾಮ ಬಾಹು ಕೃತ ವಾಮ ಕಪೋಲೋ ವಲ್ಗಿತ ಬ್ರರದರಾರ್ಪಿತ ವೇಣು. ಆ ಕೊಳಲನ್ನು ಬಾರಿಸ್ತಾ ಇದ್ರೆ ಹೇಗಿತ್ತಂತೆ ಅಂದರೆ, ಆ ಕೊಳಲು ಇದೆಯಲ್ಲ, ಆ ಕೊಳಲು ಏನು ಗೊತ್ತಾ, ಮನುಷ್ಯನ ಶರೀರ ಅಂತೆ. ದೇವರಿಗೆ ಯಾಕೆ ಕೊಳಲು ಅಂದರೆ ಇಷ್ಟ? ಮನುಷ್ಯರನ್ನ ಕಂಡ್ರೆ ಕೃಷ್ಣನಿಗೆ ತುಂಬ ಇಷ್ಟ ಅಂತೆ. ಕಲವು ಕೇಶವ ಕೀರ್ತನ, ಕಲಿಯುಗದ ದೈವ ಅಂದರೆ ಕೃಷ್ಣ. ಯಾಕೆ ಅಂದರೆ ಕೊಳಲು ನೋಡಿ, ಒಳಗಡೆ ಟೊಳ್ಳು, ಒಳಗಡೆ ಏನಿರಲ್ಲ, ಮೇಲೆ ಮಾತ್ರ ಇರೋದು. ಈ ಶರೀರವು ಹಾಗೆ ನೋಡಲಿಕ್ಕೆ ಭಾರೀ ಏನು, ಹಾಗೆ ಹೀಗೆ ಅಂಥವ್ರು ಇಂಥವ್ರು, ಒಳಗಡೆ ನೋಡಿದ್ರೆ ಏನಿಲ್ಲ, ಅಲ್ಲ ಟೊಳ್ಳು. ಆದರೆ ಏನುಂಟು ಅಂದರೆ, ಆ ಕೊಳಲಿಗೆ ಆರು ತೂತಿ ಇರ್ತದೆ ನೋಡಿ. ಆರು ತೂತಿ ಯಾವುದು ಗೊತ್ತಾ? ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮಾತ್ಸರ್ಯ, ಆರು ಕೋಲು. ಇನ್ನೊಂದು ತೂತಿ ಇದೆ ನೋಡಿ, ಅದೇನು ಗೊತ್ತಾ? ಮನಸ್ಸು. ಈ ಮನಸ್ಸೆಂಬ ತೂತಿನಿಂದ ಗಾಳಿ ಹಾಕಿದರೆ, ಗಾಳಿ ಅಂದರೆ ಯಾವುದು ಗೊತ್ತಾ? ವಾಯುದೇವರ ಶಾಸ್ತ್ರ. ಈ ಮನಸ್ಸೆಂಬತಕ್ಕಂಥ ತೂತಿನಿಂದ ವಾಯುದೇವರ ಶಾಸ್ತ್ರವನ್ನು ಊದಿದರೆ ಅವಾಗೇನಾಗುತ್ತೆ ಗೊತ್ತಾ? ಒಳ್ಳೆ ಸ್ವರ ಬರುತ್ತಂತೆ. ಆ ಒಳ್ಳೆ ಸ್ವರ ಬರಬೇಕಾದ್ರೆ ಏನು ಮಾಡಬೇಕು ಗೊತ್ತಾ? ಆ ಕೊಳಲು ಇದೆಯಲ್ಲ, ಆ ಕೊಳಲಿನ ಆರು ತೂತನ್ನು ಮುಚ್ಚಬೇಕಂತೆ. ಆರು ತೂತನ್ನು ಮುಚ್ಚಿದ್ರೂ ಒಳ್ಳೆ ಸ್ವರ ಬರಲ್ಲ, ಆರು ತೂತನ್ನು ತೆಗೆದ್ರೂ ಒಳ್ಳೆ ಸ್ವರ ಬರಲ್ಲ. ಮತ್ತೆ ಏನು ಮಾಡಬೇಕು? ಅದನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಆವಾಗೆ ಮಾತ್ರ. ಹಾಗೆ ಕಾಮಕ್ರೋಧಾದಿಗಳು ಇಲ್ದಿದ್ರೂ ಸಾಧನೆ ಮಾಡಲಿಕ್ಕಾಗಲ್ಲ, ಅವು ಮಿತಿ ಮೀರಿದ್ರೂ ಸಾಧನೆ ಮಾಡಲಿಕ್ಕಾಗಲ್ಲ. ಮತ್ತೇನು ಮಾಡಬೇಕು? ಆ ಆರನ್ನು ಹತೋಟಿಯಲ್ಲಿಟ್ಕೊಳ್ಬೇಕು, ಎಷ್ಟು ಬೇಕೋ ಅಟ್ಟಟ್ಟೇ ಉಪಯೋಗಿಸ್ಬೇಕು. ಕ್ರೋಧ ಬೇಕು,
ಕ್ರೋಧ ಇಲ್ದಿರ ಮಕ್ಕಳು ಮಾತು ಕೇಳ್ತವ, ಏಯ್ ದಾರಿ ತಪ್ಪಿದ್ರೆ ಹುಷಾರು ಸ್ವಲ್ಪ ಇರಬೇಕು. ಹಾಗೆ ಅಂತ ಅವಳು ದಬ್ಬ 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 ಹೊಡೆದ್ರೆ ಅದು ಉಪಯೋಗ ಇಲ್ಲ. ಯಾವಾಗಲೂ ಕೋಪ ಯಾರಾದರೂ ಬಂದರೆ ನೋಡೋ ಅಂತ ಅನ್ಬೇಕಷ್ಟೇ ಹೊರತು ವಕ್ತವ್ಯಂ ನತು ಕರ್ತವ್ಯಂ, ಬ್ರಾಹ್ಮಣನಿಗೆ ಹೇಳಲಿಕ್ಕೆ ಮಾತ್ರ ಅಧಿಕಾರ, ನೋಡೋ ಹಾಳಾಗಿ ಹೋಗ್ತೀಯಾ ಎಚ್ಚರ ಅಂತ ಹೇಳಬೇಕೇ ಹೊರತು ಹೋಗಿ ಬಡಿಯೋದು ಅದಕ್ಕೆ ಕ್ಷತ್ರಿಯರ ಧರ್ಮ, ಬ್ರಾಹ್ಮಣರ ಧರ್ಮ ಅಲ್ಲ. ಅದಕ್ಕೆ ಕೃಷ್ಣ ಆರ ಏನು ಮಾಡಿದ, ಕೃಷ್ಣನಿಗೆ ಒಪ್ಪಿಸ್ಬೇಕಂತ ನೋಡಿ ಎಲ್ಲಿ ಎಷ್ಟು ಸ್ವರ ನೋಡಿ. ಈ ಸ್ವರವನ್ನು ಒಳ್ಳೆ ಸ್ವರ ಬರಬೇಕಾದ್ರೆ ಈ ಆರು ಮುಚ್ಚಬೇಕು, ಹೌದಾ, ಆರು ಮುಚ್ಚಬೇಕು. ಆರು ಮುಚ್ಚಬೇಕಾದ್ರೆ ಅದಕ್ಕೊಂದು ಕ್ರಮ ಉಂಟು, ಏನು ಗೊತ್ತಾ, ಅದರಲ್ಲಿ ಕಾಮ ಕ್ರೋಧ ಮೋಹ ಉಂಟಲ್ವ, ಲೋಭ ಮದ ಮಾತ್ಸರ್ಯ ಉಂಟಲ್ಲ, ಇದರದ್ದೇ ಪ್ರತಿರೂಪ ಅದು. ಕಾಮ ಕ್ರೋಧ ಮೋಹದ್ದೇ ಇನ್ನೊಂದು ನಾಣ್ಯ ಮುಖ ಯಾವುದು ಅಂದರೆ ಮೋಹ ಮದ ಮಾತ್ಸರ್ಯ. ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಅದರದ್ದೇ. ಅದಕ್ಕೆ ನೋಡಿ ಈ ಇದೇನು ಗೊತ್ತಾ, ಆ ಕಡೆನೂ ನಾವು ಇಂದ್ರಿಯ ನಿಗ್ರಹ ಇಟ್ಕೋಬೇಕು, ಈ ಕಡೆನೂ ಇಂದ್ರಿಯ ನಿಗ್ರಹ ಇಟ್ಕೋಬೇಕು, ಆಗ ಮಾತ್ರ ಈ ಮೂರು ಕಂಟ್ರೋಲಿಗೆ ಬರುತ್ತೆ. ಇದು ಶಾಸ್ತ್ರ. ಕೊಳಲು ನೋಡಿ ಓದಬೇಕಾದ್ರೆ ಹಾಗೆ, ಈ ತೂತನ್ನು ಮುಚ್ಚಬೇಕಾದ್ರೆ ಎಲ್ಲ ಬೆರಳುಗಳಿಂದ ಮುಚ್ಚಬಾರ್ದು, ಆ ಕಡೆ ಬಿಟ್ಟು ಬಿಡಬೇಕು, ಈ ಕಡೆ ಬಿಟ್ಟು ಬಿಡಬೇಕು, ಇವೆರಡು, ಈ ಹೆಬ್ಬೆರಳನ್ನು ಕೊನೆ ಬೆರಳನ್ನು ಬಿಡಬೇಕು, ಈ ಮೂರರಿಂದಲೇ ಮುಚ್ಚಬೇಕು. ಈ ಕೊಳಲು ಅಟ್ಟೆ ಈ ಮೂರು ಬೆರಳಿಂದೇ ಮುಚ್ಚಬೇಕು. ಕಾಮಕ್ರೋಧಾದಿಗಳನ್ನು ಜ್ಞಾನ ಭಕ್ತಿ ವೈರಾಗ್ಯ ಅಂತಾರೆ. ಇದು ಜೀವ, ಇದು ಜ್ಞಾನ ಭಕ್ತಿ ವೈರಾಗ್ಯ, ಇದು ದೇವರು. ದೇವರು ಜೀವರ ಮಧ್ಯದಲ್ಲಿ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಬೆಳೆಸ್ಕೊಂಡ್ರೆ ಕಾಮಕ್ರೋಧಾದಿಗಳು ಹತೋಟಿಯಲ್ಲಿ ಬರ್ತವೆ, ಆಗ ಸ್ವರ ಒಳ್ಳೆ ಸ್ವರ ಬರುತ್ತೆ ಅನ್ನೋದೇ ಕೊಳಲು ಹೇಳ್ಕೊಡ್ತದೆ. ಅದಕ್ಕೆ ಕೃಷ್ಣ ಕೊಳಲನ್ನು ಹಿಡ್ಕೊಂಡ ಅಂತ ನೋಡಿ. ಇಡೀ ನಮ್ಮ ದೇಹವೇ ವೀಣೆ. ವೀಣೆ ಏನು ಅಂತ ತಿಳ್ಕೊಂಡ್ರಿ, ವೀಣೆ ಅಂದರೆ ನೋಡಿ ಅದು ವೀಣೆ ಅನ್ನೋದು ಮನುಷ್ಯನ ದೇಹ ಅಂತೆ, ಮನುಷ್ಯನ ದೇಹ. ಆ ಹಿಂದಿನ ಪೃಷ್ಠಭಾಗ ಯಾವುದು ಅಂತಂದ್ರೆ ದಪ್ಪಗಿರೋದು, ಸಣ್ಣಗೊಂದು ಗುಂಡುಗಿರ್ತಲ್ಲ ಅದು ತಲೆಭಾಗ. ಆ ತಂತಿಗಳಿದೆಯಲ್ಲ ನಮ್ಮ ದೇಹದೊಳಗೆ 72,000 ನಾಡಿಗಳಿದೆಯಂತೆ. ಆ 72,000 ನಾಡಿಗಳನ್ನು ಮೀಟಬೇಕಂತ ರಾಯರಿಗೆ ವೀಣೆ ಅಂದರೆ ಭಾರಿ ಇಷ್ಟ, ಯಾಕೆಂದ್ರೆ ಈ ಅನುಸಂಧಾನ. ಆದ್ದರಿಂದ ಒಂದೊಂದು ವಾದ್ಯಗಳಿಗೆ ಮಹತ್ವವನ್ನು ಹೇಳ್ತಾ ಹೋಗ್ತಾರೆ. ಈ ರೀತಿಯಾಗಿ ಕೃಷ್ಣ ರಾಸಕ್ರೀಡೆಯನ್ನು ಆಡಿದ. ಆ ರಾಸಕ್ರೀಡೆಯನ್ನು ಆಡುವಾಗ ಕೆಲವು ಮಾತುಗಳನ್ನು ಹೇಳ್ತಾರೆ. ಜಯತಿ ಜಯದಿಕಂ ಜನ್ಮನಾವ್ರಜಃ ಶ್ರಯತ ಇಂದಿರ ಸಾಧು ತತ್ರಹಿ. ಇಲ್ಲಿ ಒಂದು ತಿಳ್ಕೊಳ್ಳಿ, ರಾಸಕ್ರೀಡೆಯ ಒಂದು ಮಹತ್ವವನ್ನು ಹೇಳ್ತೇನೆ. ಯಾಕೆ ರಾಸಕ್ರೀಡೆ ಆಡಬಾರ್ದು ಅಂತ, ಇವತ್ತು ತಪ್ಪು ತಪ್ಪಾಗಿ ಅರ್ಥೈಸಿಕೊಂಡು ಆಚರಣೆಗಳನ್ನು ಅನಾಚಾರ ಮಾಡ್ತಾ ಇದ್ದಾರೆ. ಏನದು ಈ ರಾಸಕ್ರೀಡೆ ಆಡುವ ಪ್ರಯೋಗ ಉಂಟಲ್ವ, ಬಹಳ ಪವಿತ್ರವಾದದ್ದು ರಾಸಕ್ರೀಡೆ. ಏನು ಗೊತ್ತಾ, ಒಬ್ಬರನ್ನ ಒಬ್ಬರು ಮುಟ್ಟೋದಿಲ್ಲ, ಬರೀ ಕೋಲ್ನಿಂದ ಹೊಡೆಯೋದು, ಕೋಲ್ನೊಳಗೆ ಎಲ್ಲ ಆಟ ರಾಸಕ್ರೀಡೆ ಅಂದರೆ. ಆ ರೀತಿಯಾಗಿ ಪರಮಾತ್ಮ ಆಡಿದ್ದು. ಇವತ್ತು ಗುಜರಾತ್ ಕಡೆ ಎಲ್ಲ ಹೋದರೆ ಗರ್ಭ ಅಂತ ಮಾಡ್ತಾರೆ, ಗರ್ಭ ಅಂತ ಒಂದು ಆಟ. ಅದೇನು ಅನಾಚಾರಗಳ ಕೊಂಪೆ, ಯಾರು ಏನು ಬೇಕಾದ್ರೆ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಏನು ಕೇಳಿದರೆ ಕೃಷ್ಣ ರಾಸಕ್ರೀಡೆ ಆಡಿದ್ದ ಅಂತ ಅದಕ್ಕೊಂದು ಹಣೆ ಪಟ್ಟಿ ಬೇರೆ, ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ಅದಕ್ಕೆ ಹೇಳಿದೆ ನಾನು ಹಾಗೆಲ್ಲ ತಪ್ಪು ಹೇಳಬಾರ್ದು. ಯಾಕೆ ಹೇಳಿದರೆ ರಾಸಕ್ರೀಡೆಯಲ್ಲಿ ಹೇಗಿತ್ತು ಗೊತ್ತಾ, ಒಬ್ಬ ಗೋಪಿಗೆಗೆ ಒಬ್ಬ ಕೃಷ್ಣ ಅಂದೆ, ಮತ್ತೊಂದು ಗೋಪಿಗೆಗೆ ಮತ್ತೊಂದು ಕೃಷ್ಣ, ಹೀಗೆ ರಾಸಕ್ರೀಡೆ ಆಡಿದ್ದಾರೆ ಒಬ್ರಿಗೊಬ್ರು. ಮತ್ತೇನು ಗೊತ್ತಾ, ಈ ಗೋಪಿಗೆಗೆ ಅವ್ರು ಯಾರು ಕಣ್ಣೀರು, ತನಗೆ ಕೃಷ್ಣ ತಾನು ಎರಡೇ ಕಾಣೋದು, ಆ ಗೋಪಿಗೆಗೆ ಆ ಕೃಷ್ಣ ಗೋಪಿಗೆ ಈ ಗೋಪಿ ಕೃಷ್ಣ, ಇವ್ರಿಗೆ ಯಾರಿಗೂ ಒಬ್ರಿಗೊಬ್ಬರು ಪರಿಚಯ ಇಲ್ಲ, ಹಾಗಿದ್ದಾರೆ. ಹಾಗೆ ಏಕಾಂತದಲ್ಲಿ ಮಾಡಿರ್ತಕ್ಕಂಥದ್ದು ರಾಸಕ್ರೀಡೆ. ನೋಡೋರಿಗೆ ಅವರವರ ಯೋಗ್ಯತೆ ಹೇಗಿತ್ತು, ಎಲ್ರಿಗೂ ಎಲ್ಲ ಥರ ಕಾಣಿಸಲಿಲ್ಲ ನೋಡಿ. ಆ ನೋಡೋದ್ರಿಂದ ದುರ್ಗುಣಗಳೆಲ್ಲ ಬಿಟ್ಟು ಹೋಯ್ತು ಅಂತೆ. ಅಲ್ಲಿ ರಾಸಕ್ರೀಡೆ ಆಡ್ತಾ ಇದ್ದಾನೆ ವಾಮ ಬಾಹು ಕೃತ ವಾಮ ಕಪ್, ಅಲ್ಲಿ ಪಕ್ಕದಲ್ಲಿ ಹುಲಿ ನಿಂತಿದೆಯಂತೆ, ಪಕ್ಕದಲ್ಲಿ ಆಕಳು ನಿಂತಿದೆಯಂತೆ. ಆಕಳಿಗೆ ಇದು ನನ್ನ ಶತ್ರು ಅಂತ ಗೊತ್ತಿಲ್ಲ, ಹುಲಿಗೆ ನನ್ನ ಆಹಾರ ಅಂತ ಗೊತ್ತಿಲ್ಲ, ಅಷ್ಟರ ಮಟ್ಟಿಗೆ ತಲ್ಲೀನರಾಗಿಬಿಟ್ಟಿದೆ. ಆಕಳು ಹಾಲು ತಿನ್ನು ಇದು ಹುಲ್ಲನ್ನು ತಗೊಂಡು ಅಗಿಬೇಕು ಅಂತಿದೆ, ಅದು ಹಾಗೆ ಬಾಯಿ ತಗೊಂಡು ಹುಲ್ಲು ಹಂಗೆ ಇದೆಯಂತೆ, ಅದು ಗೊತ್ತೇ ಇಲ್ಲಂತೆ. ಓ ಹುಲ್ಲು ಬಾಯಲ್ಲಿದೆ, ನಾನು ಅಗಿಬೇಕು, ಭಜನೆ ಮಾಡು, ಏನು ಅಷ್ಟರ ಮಟ್ಟಿಗೆ ತಲ್ಲೀನ. ಹಾವು ಮುಂಗುಸಿ ಪಕ್ಕ ಪಕ್ಕದಲ್ಲೇ ಇದೆ ಅಂತೆ, ಇದು ನನ್ನ ಶತ್ರು ಅಂತ ಇದಕ್ಕೆ ಗೊತ್ತಿಲ್ಲ ಅದಕ್ಕೆ ಗೊತ್ತಿಲ್ಲ. ಪರಸ್ಪರವ ಕೃಷ್ಣನ ರಾಸಕ್ರೀಡೆಯನ್ನು ನೋಡ್ತಾ ಕೂತುಬಿಟ್ಟಿದೆ ಹೀಗೆ. ಅಷ್ಟೇ ಆದರೂ ಪರವಾಗಿಲ್ಲ, ಇನ್ನೇನು ಅಧ್ವಾನಗಳು ಗೊತ್ತಾ, ಕೆಲವರು ಬಂದಿದ್ದಾರಂತೆ ರಾಸಕ್ರೀಡೆ ನೋಡಲಿಕ್ಕೆ.
ಮಗು ಊಟ ಮಾಡ್ತಿದ್ರಂತೆ, ಮಗುಗೆ ಬಾಯಿಗೆ ಇಟ್ಟಿದ್ರಂತೆ ತುತ್ತು, ಇಟ್ಟದ್ದೇ ತಡ ಕೊಳಲು ನಾದ ಕೇಳಿಸ್ತು, ಅದಲ್ಲೇ ಬಿಟ್ಲು ಬಂದ್ಬಿಟ್ಲಂತೆ. ಮಗು ಅಳ್ತಾ ಇದೆ ಅಂತ ಅಮ್ಮ ಅನ್ನ ಕೊಡು ಅನ್ನ, ಪಾಪ ಕಲಿತಿದ್ದೆ ಗೊತ್ತು, ಅದಕ್ಕೇನು ಗೊತ್ತಿಲ್ಲ ಹೊರಟವ್. ಇನ್ನೊಬ್ಳು ಕಾಡಿಗೆ ಹಚ್ಕೊಂತ ಇದ್ಲಂತೆ, ಹೀಗೆ ಕಣ್ಣಿಗೆ ಕಾಡಿಗೆ ಹಚ್ಕೊಂತ ಇದ್ರೆ ಈ ಅನಸ್ಥೇಷ್ಯ ಕೊಟ್ಟಾಗ ಏನಾಗುತ್ತೆ ಹೇಳಿ. ಆ ಥರ ಆ ಕೊಳಲಿನ ನಾದ ಕೇಳಿ ಅನಸ್ಥೇಷ್ಯ ಎಲ್ಲಿ ತನಕ ಬಂದ್ಬಿಟ್ಟಿದೆ ಅಂತ ಕೇಳಿದ್ರೆ, ಆ ಕಾಡಿಗೆ ಹಚ್ಕೋಬೇಕು ಅಂತ ಇಟ್ಕೊಂಡದ್ದು ಅಷ್ಟೇ ಗೊತ್ತು. ಯಾವಾಗ ಸ್ಲೋ ಪಾಯ್ಸನ್ ಆಗೋಯ್ತು ಪೂರ್ಣ ಆ ಕಡೆ ಹೊಟ್ಟೋಯ್ತು, ಕೃಷ್ಣನ ಕೊಳಲು ಅದು ಇದು ಅದರೊಳಗೆ ಈ ಕಾಡಿಗೆ ತಗೊಂಡು ಮುಖಕ್ಕೆಲ್ಲ ಬಳ್ಕೊಂಡಿದ್ದಲ್ಲ, ಅದ್ರ ಗೊತ್ತೇ ಇಲ್ಲಂತೆ. ಕಾಲಿಗೆ ಗೆಜ್ಜೆ ಹಾಕಬೇಕು ಅಂತ ಹೊರಟೈತ್ಲಂತೆ, ಕೊಳಲ್ನಾದ ಕೇಳದು ಕಾಲು ಯಾವುದು ಕೈ ಯಾವುದು ಗೊತ್ತಿಲ್ಲದೆ ಕೈದು ಕಾಲಿಗೆ ಕಾಲಿದು ಕೈಗೆ ಯದ್ವಾ ತದ್ವ ಆಗೋಯ್ತಂತೆ. ಯಾಕೆ ಹೀಗಾಯಿತು? ಗಂಡನಿಗೆ ಅನ್ನ ಹಾಕಿದಾಳೆ, ಇನ್ನು ಸಾರು ಬಡಿಸ್ಬೇಕು, ಕೊಳಲ್ನಾದ ಕೇಳ್ತು ಹಾಗೆ ಬಂದ್ಬಿಟ್ಲಂತೆ. ಸಾರೇ ಇಲ್ಲ, ಸೌಟು ಹಿಡ್ಕೊಂಡೇ ಬಂದ್ಬಿಟ್ಟಿದ್ದಾಳೆ, ಅವನು ಸೌಟೆಯಲ್ಲಿ ಸೌಟೆಯಲ್ಲಿ ಹುಡುಕ್ತಾ ಇದ್ದ ನಾನು. ಇಂಥ ಪರಿಸ್ಥಿತಿ ಆಗೋಗಿದೆ. ಏನು ಅಂದ್ರೆ ಅಂದ್ರೆ ಕೃಷ್ಣನ ಕೊಳಲಿನ ನಾದದ ಮೋಹಕ್ಕೆ ಬಲಿಯಾಗಿ ತಾವು ತಮ್ಮನ್ನೇ ಮರೆತು ಬಿಟ್ಟಿದ್ದಾರೆ. ಇದರಿಂದ ಏನು ತಿಳಿಸ್ಕೊಟ್ರು ಅಂದರೆ, ಕೃಷ್ಣನ ಚಿಂತನೆಯಲ್ಲಿ ಮುಳುಗಿದರೆ ನೀವು ಯಾವುದೇ ದುಃಖ ಸಾಗರದಲ್ಲಿ ಮುಳುಗ್ರಿ, ಕೃಷ್ಣನ ಚಿಂತನೆ ಮಾಡ್ತಾ ಹೋದರೆ ಇದು ಯಾವ ಅರಿವು ಬರಲ್ಲಂತೆ. ನೀವು ನೋಡಿಬೇಕಾದ್ರೆ ದುಃಖ ಬರೋದು ಯಾವಾಗ ಗೊತ್ತಾ? ನಾಮ ಸಂಕೀರ್ತನೆ ಕಮ್ಮಿ ಆದಾಗ. ನೀವು ನಾಮ ಸಂಕೀರ್ತನೆ ಬೆಳೆಸ್ಕೊಳ್ರಿ, ಇವ್ಯಾವ ದುಃಖ ತಲೆಗೆ ಬರಲ್ಲ. ನಮಗೆ ಟೆನ್ಷನ್ನು ಟೆನ್ಷನ್ನು ಟೆನ್ಷನ್, ಏನು ಮಾಡೋದು ಏನು ಮಾಡೋದು, ಏನು ಬೇಡ, ದೇವ್ರ ಮುಂದೆ ಹೋಗಿ ತುಪ್ಪ ದೀಪ ಹಚ್ಚಿರಿ, ಕೃಷ್ಣ ಏನು ಮಹಾಕೃಷ್ಣ ಏನು ಅಂತ ಒಂದು 1000 ಸಲ ಮಾಡಿರಿ, ಅಷ್ಟರೊಳಗೆ ಇದೆಲ್ಲ ಮರ್ತೆ ಹೋಗಿರ್ತದೆ. ಏನಾಗೋದು ಹಾಗೆ ಒಂದು ತಿಳ್ಕೊಳ್ಳಿ, ಕೃಷ್ಣ ಹೇಳೋದಿದೆ, ಏನಾಗಬೇಕು ಅದು ಹಾಗೇ ಆಗುತ್ತೆ, ಏನಾಗಬಾರದು ಅದು ಆಗೋದಿಲ್ಲ. ಮತ್ತು ನೀವು ಟೆನ್ಷನ್ ಮಾಡ್ಕೊಂಡು ಏನು ಪ್ರಯೋಜನ? ಏನು ನಾನು ಟೆನ್ಷನ್ ಮಾಡ್ಕೊಂಡಿದ್ದರಿಂದ ಹೀಗಾಯಿತಾ? ಇಲ್ಲ, ಕೃಷ್ಣ ಹೇಳೋದಾಗ. ಅದಕ್ಕೆ ಕಾಲೀಯ ಪಣ ಮಾಣಿಕ್ಯ ರಂಜಿತ ಶ್ರೀಪದ ಅಂಬುಜ, ಕಾಲಿಯನ ಮೇಲೆ ತುಳಿದ್ರಂತೆ. ಅಲ್ಲಿ ನೋಡಿ ಏನು ಸ್ವಾರಸ್ಯ, ಕಾಲಿಯನ ಮೇಲೆ ಯಾಕೆ ತುಳಿದ ಅದು ನೋಡಿ. ತುಳಿಯುವಾಗ ಹೇಗೆ ಗೊತ್ತುಂಟ? ಬಾಲವನ್ನು ಎತ್ತಿಡಿದಿದ್ದಾನೆ, ಬಾಲವನ್ನು ಎತ್ತಿಡಿದಿದ್ದಾನೆ, ಅದೇ ಹೆಡೆಯನ್ನು ತುಳಿತಾ ಇದ್ದಾನೆ, ಹೆಡೆಯನ್ನು ತುಳಿತಾ ಇದ್ದಾನೆ, ಬಾಲವನ್ನು ಎತ್ತಿಡಿ. ಯಾಕೆ ಹೀಗೆ ಮಾಡಿದಿ ಅಂತ ಕೇಳಿದ್ರವ ಹೇಳ್ತಾನೆ, ಆ ಬಾಲ ಏನು ಮಾಡಲ್ಲ, ಹೆಡೆ ಆದರೆ ಕಡಿತದೆ ಅಂತ ತಿಳ್ಕೊಂಡು ಎತ್ತಿಡ್ದ್ಯಾ? ಇಲ್ಲ. ಎರಡು ಕಾರಣಗಳನ್ನು ವಾದಿರಾಜರು ತಿಳಿಸ್ತಾರೆ. ಏನು ಅಂದರೆ, ಒಂದು, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಹೀಗೇ ಶಿಕ್ಷೆ, ವಿಷಕಾರಿ ತಪ್ಪು ಮಾಡಿದ್ದು ಹೆಡೆ, ಅದಕ್ಕೆ ಹೀಗೆ ತುಳಿತೇನೆ, ಬಾಲ ಏನೂ ತಪ್ಪು ಮಾಡಿಲ್ಲ ಅದರಿಂದ ಹೀಗೆ ಎತ್ತಿಡಿತೇನೆ, ತಪ್ಪು ಮಾಡದಿದ್ದವರನ್ನು ಹೀಗೆ ಎತ್ತಿಡಿತೇನೆ, ತಪ್ಪು ಮಾಡಿದವನು ಹೀಗೆ ತುಳಿತೇನೆ. ವಾದಿರಾಜರ ಅನುಸಂಧಾನಗಳು ನೋಡಿ. ಇನ್ನೊಂದು ಹೇಳ್ತಾರೆ, ಏನು ಗೊತ್ತಾ, ಅದ್ಭುತವಾದ ಮಾತನ್ನು ಹೇಳ್ತಾರೆ. ಏನದು? ಈ ಅದು ಆ್ಯಕ್ಚುಲಿ ಮುಖ ತಲೆಭಾಗ ಪವಿತ್ರ, ಬಾಲಭಾಗ ಅಪವಿತ್ರ, ಬಾಲನೇ ಅಪವಿತ್ರ, ಇದು ಹೆಡೆಭಾಗ ಶ್ರೇಷ್ಠ ಅಲ್ವಾ? ಮತ್ತೆ ಅದು ನೀನು ಹೆಡೆಯನ್ನು ತುಳಿದು ಬಾಲ ಎತ್ತಿಡಿದೆ, ಅಪವಿತ್ರವಾದನ್ನು ಎತ್ತಿಡಿದಿದ್ದು ಪವಿತ್ರವನ್ನು ತುಳಿತಾ ಇದೆಯಲ್ಲ ಅಂದರೆ ಅದಕ್ಕೊಂದು ಕಾರಣ ಇದೆ ಅಂತಾನೆ. ಅದು ಪವಿತ್ರ ಅಪವಿತ್ರ ನನಗೆ ಕ್ವಶನ್ ಅಲ್ಲ. ಮತ್ತೇನು, ದೇವ ನನ್ನ ಪ್ರಿಯರಾದ ದೇವತೆಗಳು ಯಾವುದನ್ನು ಹಿಡಿದಿದ್ದಾರೋ ಅದು ಹೇಗಿದ್ರೂ ಪರವಾಗಿಲ್ಲ, ನನಗೆ ಅದೇ ಇಷ್ಟ. ನನ್ನ ದೇವತೆಗಳು ಹಿಡಿದ ಭಾಗ ಆಗಲಿ, ದೈತ್ಯರು ಹಿಡಿದ ಭಾಗ ಆಗಲಿ, ಎಂಥದ್ದೇ ಆಗಿರಲಿ, ನನಗೆ ಅಪವಿತ್ರನೇ. ದೈತ್ಯರೇನು ಮಾಡಿದರೆ ಹೆಡೆ ಹಿಡಿದ್ರು, ಅದಕ್ಕೆ ನಂಗೆ ಬೇಡ, ಅದಕ್ಕೆ ತುಳಿದೆ. ದೇವತೆಗಳು ಬಾಲ ಹಿಡಿದ್ರು ಪರವಾಗಿಲ್ಲ, ನನ್ನ ದೇವತೆಗಳು ಹಿಡಿದ ಬಾಲ ಅಂತ ಅದಕ್ಕೆ ಎತ್ತಿ ಹಿಡಿದಂತೆ. ದೇವತೆಗಳು ಹಿಡಿದದ್ದು ಯಾವುದೋ ಅದು ನನಗೆ ಶ್ರೇಷ್ಠ, ದೈತ್ಯರು ಯಾವುದು ಹಿಡಿದಿದ ದೈತ್ಯರ ಅಮೃತನೇ ತಗೊಂಬರಲಿ ನಾನು ತುಳಿತೀನಿ, ವಿಷನೇ ದೇವತೆಗಳು ತಗೊಂಬರಲಿ ನಂಗೆ ಇಷ್ಟ. ಇವತ್ತು 5-star ಹೋಟೆಲ್ನಲ್ಲಿ ಬಂಗಾರದ ತಟ್ಟೆಯಲ್ಲಿ ಊಟಕ್ಕೆ ಹಾಕಿದರೂ ಕೂಡ ಅದೇ ಹಡದ ತಾಯಿ ಕಲಸಿ ಒಂದು ತುತ್ತು ಬಾಯಿಗಿಟ್ಟರೆ ಈ ತುತ್ತಿಗೂ ಆ ತುತ್ತಿಗೂ ವ್ಯತ್ಯಾಸ ಇಲ್ವಾ? ಅದು 5-star ಹೋಟ್ಲೋ ಅಥವಾ 8-star ಹೋಟ್ಲೋ, ಅದು ಬಂಗಾರ ತಟ್ಟೆ ಊಟ ಇರ್ಬೋದು, ಆದರೆ ಅಮ್ಮನ ಕೈಯ ತುತ್ತಿನ ಮುಂದೆ ಅದು ತೃಣ ಸಮಾನ. ಹಾಗೆ ನೋಡ್ಲಿಕ್ಕೆ ಇದ್ರಲ್ಲಿ ಏನಿಲ್ಲ, ಬರೀ ಸಾರನ್ನ ಇರ್ಬೋದು, ತಾಯಿ ಕಲಸಿ ಕೊಟ್ಟಂತ ಇದ್ರು ಕೇವಲ ಸಾರನ್ನ ಇರ್ಬೋದು, ಅದು ಪಂಚಪಕ್ಷ ಪರಮನ್ನ ಇರ್ಬೋದು, ಇದ್ರ ಮುಂದೆ ಅದು ನಗಣ್ಯ ಅಂತ. ಹಾಗೆ ದೇವತೆಗಳು ಇಷ್ಟಪಟ್ಟದ್ದ ನನಗೆ ಇಷ್ಟ ಅಂತ ದೇವರಂದ. ಆ ದುರ್ಯೋಧನ ಮನೆಗೆ
ಸಂಧಾನಕ್ಕೆ ಹೋದಾಗ ಪಂಚಭಕ್ಷ ಪರಮಾನ್ನ ಮಾಡಿದ್ದಂತೆ ದುರ್ಯೋಧನ. ವಿದುರನ ಮನೆಯಲ್ಲಿ ಏನಿಲ್ಲಂತೆ, ಬರೀ ಬಾಳೆಹಣ್ಣು ಹಾಲು ಅಷ್ಟೇ. ಅಪ್ಪ ನನ್ನ ಮನೆಯಲ್ಲಿ ಏನಿಲ್ಲ, ಬರಬೇಡ ಅಂದಂತೆ, ನಿಮ್ಮ ಮನೆಗೆ ಬರ್ತೀನಿ ಅಂದಂತೆ. ಅವನು ದುರ್ಯೋಧನ ಬಾರಪ್ಪ ಅಂತ ಆಮಂತ್ರಣ ಕೊಟ್ಟರು, ಬೇಡಪ್ಪ ನಿನ್ನ ಮನೆ ಬೇಡ, ಸಹವಾಸವೇ ಬೇಡ ಅಂತ ಇಲ್ಲಿಗೆ ಬಂದ. ಅಲ್ರಿ ಪಂಚಭಕ್ಷ ಪರಮಾನ್ ನನ್ನವರಾಗಿದ್ದರೆ ನನಗೆ ಅದು ಏನೇ ಆಗಿರಲಿ, ವಿದುರ ನನ್ನವ, ಅವ ಹಾಲು ಕೊಡಲಿ ಸಾಕು. ಅದು ಹೆಂಗಂತೆ ಗೊತ್ತಾ, ಬಾಳೆಹಣ್ಣು ಇತ್ತಂತೆ, ತಿನ್ನೋದು ಹೆಂಗೆ ಗೊತ್ತಾ, ಒಂದು ಗೊನೆ ಬಾಳ. ಅವನಿಗೆ ಖುಷಿಯೋ ಖುಷಿ, ದೇವರು ಅಂತಹ ಶ್ರೀಮಂತನ ಮನೆ ಬಿಟ್ಟು ನನ್ನ ಬಡವನ ಮನೆ ಏನಿಲ್ಲ, ಪರ್ಣಕುಟೀರ ನನ್ನ ಮನೆಗೆ ಬಂದಲ್ಲ ಅಂತ ಖುಷಿ ಅವನಿಗೆ. ಖುಷಿ ಏನು ಮಾಡಿದ, ಒಂದು ಗೊನೆ ಬಾಳೆಹಣ್ಣು ಉಂಟಪ್ಪ, ಇದನ್ನು ಕೊಡಿಸಿಬಿಡ್ತೀನಿ ನಾನು, ತಿನ್ನಿಸ್ತೀನಿ ನೀನು ತಿನ್ಬೇಕು. ಆಯ್ತಪ್ಪ ನೀನು ತಿನ್ಸು ನಾನು ತಿಂತೀನಿ ಅಂತ ಕೂತು ಬಿಟ್ಟನಂತೆ. ಅವನಿಗೆ ಆ ಭಕ್ತಿಯ ಬರದಲ್ಲಿ ತಿನ್ಸಿದ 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 ಬಾಳೆಹಣ್ಣು ಗೊನೆ ಮುಗೀತು. ಅವಾಗ ಎಚ್ಚರ ಆಯಿತು, ನೋಡ್ತಾನೆ ಕೃಷ್ಣ ಎಂಥ ಪರಿಸ್ಥಿತಿಯಪ್ಪ. ಯಾಕೆ ಗೊತ್ತಾ, ಬಾಳೆಹಣ್ಣೆಲ್ಲ ಮೂಲೆಗೆ ಹಾಕಿದ್ರೆ ಸಿಪ್ಪೆ ಎಲ್ಲ ಬಾಯಿಗಿಡ್ತಾ ಇದೆ. ಅವನಿಗೆ ಯಾವುದು ಕೊಡ್ತಿದ್ದೀನಿ ಅಂತ ಕೂಡ ಗೊತ್ತಿಲ್ಲ, ಎಲ್ಲ ಸಿಪ್ಪೆ ಎಲ್ಲ ಸಿಪ್ಪೆ ಎಲ್ಲ ತಿಂದ್ಬಿಟ್ಟಿಯಲ್ಲ ಬಾಳೆಹಣ್ಣೆಲ್ಲ ಮೂಲೆಯಲ್ಲಿ. ಈ ಆ ಬಾಳೆಹಣ್ಣಕ್ಕಿಂತ ಸಿಪ್ಪೆ ರುಚಿಯಾಗಿತ್ತು ಅಂತಾನಂತೆ. ಏನು ಕೃಷ್ಣ ಇದು, ಅದು ತನ್ನ ಭಕ್ತರು ಕೊಟ್ಟರೆ ಅದು ಎಂಥದ್ದಾಗಿದ್ರೂ ಪರವಾಗಿಲ್ಲ, ಅದೇ ಶ್ರೀಮಂತರು ಏನು ಕೊಟ್ರು ಅವನು ಅಂದ ಪಂಚಭಕ್ಷ ಪರಮಾನ್ನ ಮಾಡಿಸಿಟ್ಟಿದ್ದೇನೆ ಅಂತ, ನನಗೆ ರುಚಿ ಇಲ್ಲ ಅಂದ. ಸಿಪ್ಪೆ ರುಚಿಯಾಗಿತ್ತು ಅಂದ್ರೆ ನಮ್ಮ ಕೃಷ್ಣನಿಗೆ ಬೇಕಾಗಿರ್ತಕ್ಕಂಥ ತನ್ನವರು ಕೊಟ್ಟರಬೇಕು, ಇನ್ಯಾರು ಕೊಟ್ಟರು ಬೇಡ. ಅದಕ್ಕೆ ಪ್ರಹ್ಲಾದರಾಜರು ಹೇಳ್ತಾರೆ, ಎಂತೆಂಥವರೆಲ್ಲ ಕರೆದ್ರು ಬೇಡ, ನನ್ನ ಪ್ರಹ್ಲಾದ ಕರೆದ್ರೆ ಓಡೋಡಿ ಬರ್ತೇನೆ ಅಂತ ನರಸಿಂಹದೇವರು ಹೇಳ್ತಾರಂತೆ. ಮಗುವಾಗಿ ಕರೀಲಿ, ಆ ಪ್ರೀತಿ ಆ ಆಪ್ಯಾಯತೆ ನಮ್ಮ ಕೃಷ್ಣ ತೋರಿಸಿದ. ಹೀಗಾಗಿ ಅದನ್ನು ಸಂಹಾರ ಮಾಡಿದ, ಅದನ್ನು ಸೋಲಿಸಿದ, ಸೋಲಿಸಿ ಅವನನ್ನು ಮತ್ತೆ ಕಳಿಸಿದ. ಅಲ್ಲಪ್ಪ ನಾನು ರಮಣದ್ವೀಪಕ್ಕೆ ನಾನು ಹೋದರೆ ಮತ್ತೆ ನನಗೆ ಭಯ ಉಂಟಲ್ವೋ, ಯಾರು ಹೇಳಿದ್ರು ಭಯ ಇದೆ ನಿನಗೆ, ಈಗ ಹೋಗಿ ನೋಡು ಭಯ ಆಗುತ್ತಾ, ಯಾಕೆ ನನ್ನ ಪಾದ ಚಿಹ್ನ ಇದೆಯಲ್ಲ, ಯಾರು ಏನು ಮಾಡಲಿಕ್ಕಾಗೋದಿಲ್ಲ ಅಂತ ಕೊನೆಗೆ ಗರುಡ ಬಿಟ್ಟ. ಅದಕ್ಕೆಲ್ಲ ಕಾರಣ ಉಂಟು, ಯಾಕೆ ಗೊತ್ತಾ, ಯಾಕೆ ಅಂದರೆ ಈ ಗರುಡ ದೇವರು ಅಲ್ಲಿ ನೋಡಿ, ರಮಣ ದ್ವೀಪ ಒಂದು ದ್ವೀಪ ಇತ್ತು, ಆ ದ್ವೀಪದಲ್ಲಿ ಮಾತ್ರ ಏನು ಮಾಡ್ತಿರ್ಲಿಲ್ಲ ಅಂತ, ಹೊರಗಡೆ ಬಂದರೆ, ಅಲ್ಲ ಯಮುನಾ ನದಿ, ಯಮುನಾ ನದಿಗೆ ಬಂದರೆ, ಈಗ ಕಾಳಿಂಗ ಬಂದದ್ದು ಯಾಕೆ ಅಲ್ಲಿಗೆ, ಗರುಡನ ಭಯ, ಗರುಡ ಯಾಕೆ ಇಲ್ಲಿ ಬರಲ್ವಾ, ಭಯ ಅಂತಂದಮೇಲೆ ಎಲ್ಲ ಕಡೆ ಒಂದೇ ತಾನೆ, ಅದು ಎಲ್ಲ ಕಡೆ ಬಿಟ್ಟು, ಯಾಕೆ ಅಂದರೆ ಅವನು ಗರುಡ ಹೇಳಿದ್ದಂತೆ, ಯಮುನಾ ನದಿಯಲ್ಲಿ ಮಾತ್ರ ನಾನು ಬರಲ್ಲ, ಯಾ ಏನು ಮಾಡಿದ್ರು ಮೀನು ಹಿಡಿಲಿಕ್ಕೆ ಬರಲ್ಲ ನೀವೇನಾರ, ಆ ವಿಷಯವನಿಗೆ ಗೊತ್ತಿತ್ತಂತೆ ಕಾಳಿಂಗನಿಗೆ, ಅದಕ್ಕೆ ಬಂದಿದ್ದಂತೆ. ಆಗ ನೀವು ಕೇಳ್ಬೋದು, ಗರುಡ ಎಲ್ಲ ಕಡೆ ಮೀನನ್ನು ಕೊಲ್ತಾನೆ, ಈ ಯಮುನಾ ದ್ವೀಪದಲ್ಲಿ ಮಾತ್ರ ಯಾಕೆ ಕೊಲ್ಲಲ್ಲ, ಯಾಕೆ ಅಂದರೆ ತಮ್ಮ ಜಾತಿಯವರಿಗೆ ಗೌರವ ಕೊಟ್ಟಿದ್ದಾರೆ. ಅದಕ್ಕೆ ಶೌಭರಿ ಋಷಿಗಳು ಏನು ಮಾಡಿದ್ರು ಗೊತ್ತಾ, ಇಲ್ಲೇ ಅರ್ಘ್ಯ ಕೊಡುವಾಗ ಮೀನನ್ನು ನೋಡಿ ಅವರು 50 ಜನ್ಮದ ಪ್ರಾರಬ್ಧಕವ್ರನ್ನ ರೋಗಿಸಿದ್ರಲ್ಲ, ಹಾಗಾಗಿ ನಮಗೆ ಅನುಗ್ರಹ ಮಾಡಿದ ಜಾಗ ಇದು ಅಂತ, ಅದಕ್ಕೆ ಇಲ್ಲಿ ಯಾರು ಬಂದರೂ ಏನು ಮಾಡಲ್ಲ ಅಂತ ಅನ್ನುವಂಥದ್ದು. ಮತ್ತು ಕಾಳಿಂಗನ್ನು ಕೊಲ್ಲಿಕ್ಕೆ ಪರಮಾತ್ಮ ಔದುಂಬರ ವೃಕ್ಷ ಅಂತ ಇತ್ತು, ಅದರ ಮೇಲೆ ಹಾರಿ ಅದರ ಮೇಲೆ ಹತ್ತಿ ಕೆಳಗೆ ಹಾರಿದ್ದವನು. ಆಗ ನಿಮಗೊಂದು ಪ್ರಶ್ನೆ, ಎಲ್ಲ ಕಥೆಗಳು ಓಡ್ತಾ ಹೋದ್ರೆ ಗೊತ್ತಾಗಲ್ಲ, ಯಾಕೆ ಅಂದರೆ ಅಲ್ಲಿ ಎಲ್ಲ ಪರಿಸ್ಥಿತಿ ಹೇಗಿತ್ತು ಅಂತ ಕೇಳಿದರೆ, ಕಾಳಿಂಗ ಬಂದು ವಿಷ ಕಾರಿದ್ದ, ವಿಷ ಕಾರಿದ್ದರಿಂದ ಏನಾಯಿತು, ಎಲ್ಲ ಕಡೆ ವಿಷ, ಪಕ್ಕದಲ್ಲಿ ಒಂದು ಗಿಡ ಕೂಡ ಬೆಳೀಲಿಲ್ಲ ಅಂತ, ವೃಕ್ಷೋಪಿ ತತ್ರ ನಾಸ್ತಿ ಅಂತ ಬರೀತಾರೆ, ಒಂದು ಗಿಡವೂ ಇಲ್ಲಂತೆ. ಯಾಕೆಂದ್ರೆ ಆ ಯಮುನಾ ನದಿಯಲ್ಲಿ ವಿಷಕಾರಿ, ಆ ವಿಷದ ಬಿಸಿಗೆ ಎಲ್ಲ ಗಿಡಗಳು ಸುಟ್ಟೋಗ್ಬಿಟ್ಟಿದ್ವಂತೆ, ಒಂದು ಗಿಡ ಇಲ್ಲ ಮರ ಇಲ್ಲ ಎಂಥದ್ದು ಇರಲಿಲ್ಲ ಅಂತ ಭಾಗವತ ಹೇಳುತ್ತೆ. ಅದೇ ಮುಂದಿನ ಶ್ಲೋಕದಲ್ಲಿ ಏನು ಹೇಳ್ತಾರೆ ಗೊತ್ತಾ, ಕೃಷ್ಣ ಬಂದು ಹಾರಿದ್ನಲ್ಲ, ಔದುಂಬರ ವೃಕ್ಷವನ್ನು ಹತ್ತಿ ಅದರಿಂದ ಧುಮುಕಿದ. ಅಲ್ರಿ ಎಲ್ಲ ವೃಕ್ಷಗಳು ವಿಷದಿಂದ ಸತ್ತೋಗಿದೆ ಅಂತ ಹೇಳಿ, ಈ ಒಂದು ಔದುಂಬರ ವೃಕ್ಷವನ್ನು ಹತ್ತಿ ಇರೋದಂದ್ರೆ ಅದೊಂದು ವೃಕ್ಷ ಎಲ್ಲಿಂದ ಬಂತಾಗಾದರೆ, ಸತ್ತ ಮೇಲೆ ಅದೇನು ಪಾರ್ಶಾಲಿಟಿ ಇದೆಯಾ ವಿಷಕ್ಕೆ ಅಂದರೆ ಕಾರಣ ಇದೆ. ಏನು ಹಿಂದಕ್ಕೆ ಗರುಡದೇವರು ಈ ಸರ್ಪಜಾತಿಯ ತಾಯಿ ಇದ್ದಾಳಲ್ಲ ವಿನತಾದೇವಿ, ಕದ್ರುದೇವಿ, ಈ ವಿನತಾದೇವಿಯನ್ನು ದಾಸಿಯನ್ನಾಗಿ ಮಾಡ್ಕೊಂಬಿಟ್ಟಿದ್ಲಂದೆ. ಯಾಕೆ ಅಂತ ಕೇಳಿದಾಗ ಅದು ವಾದ, ಕುದುರೆ ಕಪ್ಪದೋ ಬಿಳಿದೋ ಹೀಗೆ ಅಲ್ಲ, ಇರಲಿ ದೊಡ್ಡ ಕತೆ ಅದು, ಆದರೆ ನನ್ನ ತಾಯಿಯನ್ನು ದಾಸ್ಯ ಮುಕ್ತಿಯನ್ನಾಗಿ ಮಾಡಬೇಕು ಏನಾದ್ರು ಒಂದು, ಆಗ ನನಗೆ ಅಮೃತ ತಂದುಕೊಡು ನನ್ನ ಮಕ್ಕಳಿಗೆ, ಅವಾಗ ಮಾಡ್ತೀನಿ. ಸರಿ ಇಂಥ ಗರುಡ ಇಂದ್ರಲೋಕಕ್ಕೆ, ಏ ಇಂದ್ರ ಕೊಡೋ ಅಮೃತವನ್ನು, ಯಾಕೆಂದರೆ ತಾರತಮ್ಯದಲ್ಲಿ ಗರುಡ ದೇವರು ದೊಡ್ಡವರಲ್ಲ, ಇಂದ್ರದೇವರು ಚಿಕ್ಕವರು, ಕೊಟ್ಟರು ಅಮೃತವನ್ನು ತಗೊಂಬಂದವಾಗ ಸಂಧ್ಯಾವಂದನ ಟೈಮ್ ಆಯಿತು. ಸಂಧ್ಯಾವಂದನ ಟೈಮ್ ಆದಾಗ ಈ ಯಮುನಾ ನದಿಗೆ ಬಂದಿದ್ದರು. ಈ ಅಮೃತ ಕಲಶ ಇತ್ತಲ್ಲ, ಇದನ್ನೇನು ಮಾಡಿದ್ರು ಗೊತ್ತಾ, ಆ ಔದುಂಬರ ವೃಕ್ಷ ಇತ್ತಲ್ಲ ಅದರ ಮೇಲೆ ಇಟ್ಟು ಬಿಟ್ಟು ಸಂಧ್ಯಾವನ ಮಾಡಿದ್ರಂತೆ.
ಸಂಧ್ಯಾವಂದನ ಮುಗಿಸಿ ಅಮೃತ ತಗೊಂಡೋದ್ರಂತೆ. ಆಗ ತಗೊಂಡೋಗುವಾಗ ಏನಾಯ್ತು, ಅಮೃತ ಕಲಶ ಇತ್ತಲ್ಲ ಅಲ್ಲಿ ಇಟ್ಟಿದ್ರಲ್ಲ, ಅಮೃತ ಕಲಶಕ್ಕೆ ಅಂಟಿದ ಅಮೃತ ಒಂಚೂರು ಈ ಗಿಡಕ್ಕೆ ಅಂಟ್ಕೊಂಡ್ಬಿಡ್ತಂತೆ. ಆ ಗಿಡಕ್ಕೆ ಇಟ್ಟದ್ದರಿಂದ ಅವನು ಹೋದ್ನಲ್ಲ, ಅಮೃತ ಇದ್ದದ್ರಿಂದ ಈ ವಿಷ ಏನು ಕಾರಿದ್ರಲ್ಲ ಅದು ಈ ಮರದ ಮೇಲೆ ಎಫೆಕ್ಟ್ ಆಗಲಿಲ್ಲ, ಹಾಗಾಗಿ ಆ ಮರ ಉಳಿತು ಹೋಯ್ತು ಅಂತ ಶ್ರೀಮದ್ ಆಚಾರ್ಯರು ನಿರ್ಣಯವನ್ನು ಕೊಡ್ತಾರೆ. ಹೀಗೆ ಸಂಹಾರವಾದ ಮೇಲೆ ಕಂಸನ ಸಂಹಾರ ಮಾಡಬೇಕು ಅಂತ ಬಿಲ್ಲು ಹಬ್ಬಕ್ಕೆ ಬರ್ತಾರೆ. ಬಿಲ್ಲು ಹಬ್ಬಕ್ಕೆ ಅಂತ ಬಂದಾಗ ಅಲ್ಲಿ ಬಿಲ್ಲು ಹಬ್ಬದಲ್ಲಿ ಒಂದು ಪ್ರಸಂಗ ನಡೆಯಿತು ಅಂತಾರೆ. ಏನದು ಬಿಲ್ಲು ಹಬ್ಬದಲ್ಲಿ ನಡೆದಂಥ ಪ್ರಸಂಗ ಅಂತಂದರೆ, ಈ ಮುಷ್ಟಿಕ ಮತ್ತು ಚಾಣೂರ ಅಂತ ಇಬ್ರು, ಆಮೇಲೆ ಕುವಲಯಾಪೀಡ ಅಂತ ಒಂದು ಆನೆ. ಆ ಕುವಲಯಾಪೀಡ ಅಂತನ್ನುವ ಆನೆ ಏನು ಮಾಡಿಬಿಡ್ತು ಅಂತಂದರೆ, ಕೃಷ್ಣ ತಗೊಂಡ ಸೊಂಡಲು ಹಿಡಿದ, ನೋಡುವಾಗ ಒಂದು ಗೊಂಬೆಯನ್ನು ಮಗು ಆಟಾಡ್ತಲ್ಲ ಹಂಗೆ ಹಿಂಗೆ ಹಿಡಿದು ಗರಗರಗರ ತರಿಸಿ ಹೊಡೆದು ಬಿಟ್ಟ. ಏನು ಇಷ್ಟು ಸುಲಭ, ಅದು ಎಂಥ ಆನೆ ಅಂದರೆ ಜಗಜ್ಜಟ್ಟಿ ಆನೆ. ಆಮೇಲೆ ಮುಷ್ಟಿಕ ಮತ್ತು ಚಾಣೂರ ಅಂತ ಇಬ್ಬರು ಬಂದರು, ಇಬ್ಬರನ್ನ ಹಿಂಗೆ ಹಿಡಿದ್ರು ಹಿಂಗೆ ಹಿಡಿದ್ರು. ಇವನು ಕೃಷ್ಣ ಇವನ್ನ ಹಿಡಿದ, ಬಲರಾಮ ಇವನು ಎರಡನ್ನ ತೆಗೆದು ನೆಲಕ್ಕೆ ಅಪ್ಪಳಿಸಿಬಿಟ್ರು ಅಷ್ಟೇ, ಇನ್ನೇನಿಲ್ಲ. ಯಾಕ್ರಿ ಅಂದ್ರೆ ನಿವಾಳಿಸಿದೀವಿ ಅಂದ್ರೆ ಏನು ನಿವಾಳಿಸ, ಕಂಸ ನರಕಕ್ಕೆ ಹೋಗ್ತಾನಲ್ಲ ಆ ಮಧ್ಯದಲ್ಲಿ ಏನು ವಿಘ್ನ ಬರಬಾರ್ದಲ್ಲ ಅದಕ್ಕೆ ನಿವಾಳಿಸಲಿಲ್ಲ ತೆಂಗಿನಕಾಯಿ, ಅದಕ್ಕೆ ನಿವಾಳಿಸಿ ಹೊಡೆದ್ವಿ ಅಂತ ಮಕ್ಕಳ ಆಟಿಕೆ. ಆಗ ಕಂಸನನ್ನು ಹೋಗಿ ಕೂದಲು ಹಿಡಿತಾನಂತೆ, ಕಿರೀಟ ಕೆಳಗೆ ಬಿದ್ದೋಯ್ತು, ಎಳೆದು ಕೆಳಗೆ ಹಾಕ್ತಾರೆ, ಕೆಳಗೆ ಹಾಕಿ ಅವನನ್ನು ಕಚ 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 ಅಂತ ತುಳಿತಾಳೆ. ಹೀಗೆ ತುಳಿದಾಗ ಏನಾಯಿತು ಅಲ್ಲಿಗೆ, ಸರಿ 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 ಆಯಿತು. ಆದ್ದರಿಂದ ಈ ರೀತಿಯಾಗಿ ಕಂಸನ ಸಂಹಾರವನ್ನು ಮಾಡಬೇಕು ಅಂತ ತುಳಿದು ತುಳಿದಾಗ ಒಳಗಿಂದ ಮಾತು ಬರುತ್ತಂತೆ, ಮುಯ್ಯಿಗೆ ಮುಯ್ಯ ತೀರೀತು ಅಂತ. ಅಂದರೆ ಭೃಗು ಋಷಿಗಳು ಒಳಗಿದ್ರು, ನಾನು ಒಂದು ಒದ್ದಿದ್ದೆ, ಇವತ್ತು ಬಡ್ಡಿ ಸಮೇತ ಒದ್ದು ಬಿಟ್ರಲ್ಲ ಅಂತ ಹೇಳಿ ಕೃಷ್ಣನಿಗೆ ಹೇಳ್ತಾರೆ. ಹೀಗೆ ಕಂಸನ ಸಂಹಾರವಾದ ನಂತರ ರುಕ್ಮಿಣಿಯನ್ನು ಮದುವೆ ಆಗಬೇಕು ಅಂತ. ಆವಾಗ ಅದು ಭತ್ತದರಳೆ ಎಲ್ರಿ ಕೊಡ್ರಿ. ಶ್ರುತ್ವಾ ಗುಣಾನ್ ಭುವನ ಸುಂದರ ಸಂಗಮಾಂಸ್ತೆ ನಿರ್ವಿಶ್ಯ ಕರ್ಣ ವಿವರಂ ಹರತೊಂಗತಾಪಂ. ರುಕ್ಮಿಣಿಗೂ ಕೃಷ್ಣನಿಗೂ ವಿವಾಹವಾಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಆಗ ರುಕ್ಮಿಣಿಗೂ ಕೃಷ್ಣನಿಗೂ ಒಂದು ವಿವಾಹದ ಚಿಂತನೆಯನ್ನು ಮಾಡ್ತಾ ಇರುವಾಗ ರುಕ್ಮಿಣಿ ಕಡೆಯವರು ಬಂದಿದ್ದಾರಂತೆ, ಕೃಷ್ಣನ ಕಡೆಯವರು ಬಂದಿದ್ದಾರಂತೆ. ನಮ್ಮ ಹುಡುಗಿನ ಕೊಟ್ಟು ಕಳಿಸ್ಬೇಕಾದ್ರೆ ಅಂದ್ರಂತೆ, ಏನು ಕಂಡೀಷನು ಅಂದ್ರಂತೆ, ನಮಗೆ ಯಾವಾಗ ಹುಡುಗಿನ ನೋಡಬೇಕು ಅಂತ ಅನಿಸ್ತದೆ ಆವಾಗ ಪತ್ರ ಬರೀತೀವಿ, ನೀವು ತಕ್ಷಣ ಹುಡುಗಿನ ಕೊಟ್ಟು ಕಳಿಸ್ಬೇಕು ಅಂದ್ರಂತೆ. ಕೃಷ್ಣನ ಕಡೆಯವರು ಅಂದ್ರೆ ನಾವೇನೋ ಕೊಟ್ಟು ಕಳಿಸ್ತೀವಿ, ನೀವೇ ಇಟ್ಕೊಳ್ಳಲ್ಲ ಬೇಡಮ್ಮ, ಮತ್ತೆ ಇನ್ಯಾರ ನೋಡ್ಕೊಂಡ್ರೆ ಕಷ್ಟ, ನೀನೇ ಹೋಗ್ಬಿಡು ಅಂತ ವಾರದೊಳಗೆ ಕಳಿಸ್ತಾರೆ ಅಂತ. ಆವಾಗ ಇವೆಲ್ಲ ಬಹಳ ಅದ್ಭುತವಾದ ಒಂದೊಂದಕ್ಕೂ ಅರ್ಥ ಇದೆ. ಆಗ ಅವ್ರು ಹೇಳ್ತಾರಂತ, ನಮ್ಮ ಹುಡುಗಿಗೆ ಒಂದು ಚಮಚ ಎತ್ತಿ ಕೂಡ ಗೊತ್ತಿಲ್ಲ ಅಂತಂತಾರಂತೆ. ಆಗಲಿ, ನಮ್ದೇನಿಲ್ಲ, ಎಲ್ಲ ಕೋಟಿ ಕೋಟಿ ಭೃತ್ಯರಿದ್ದಾರೆ ಹಾಟಕಾಂಬರನ ಸೇವೆ ಮಾಡಲಿಕ್ಕೆ, ಆದರೆ ತಾನೇ ಮಾಡಬೇಕು. ಏನಿಲ್ಲ, ತನ್ನ ಗಂಡನ ರೂಮ್ ಮಾತ್ರ, ಅದು 14 ಮಹಡಿ ಮನೆ, ಅದೊಂದು ಚೂರು ಒರೆಸ್ಕೊಂಡ್ಬಿಟ್ರೆ ಸಾಕು ಅಂದ್ರದ್ದು, ಅಷ್ಟರೊಳಗೆ ಸೊಂಟ ಬಿದ್ದೋಗಿರ್ತದೆ. ಸರಿ, ನಮ್ಮ ಹುಡುಗಿನ ಎಲ್ಲೇ ಫಂಕ್ಷನ್ಗೆ ಹೋಗ್ಬೇಕಾದ್ರೂ ಒಬ್ಬರೇ ಹೋಗ್ಲಿಕ್ಕಿಲ್ಲ, ನಮ್ಮ ಹುಡುಗಿನ ಜೊತೆ ಕರ್ಕೊಂಡು ಹೋಗ್ಬೇಕು, ಹಾಗಿದ್ರೆ ಕಳಿಸ್ತೀವಿ ಅಂದರೆ, ಯಾವುದೇ ಕರ್ಮವನ್ನು ಮಾಡುವಾಗ ನಾವು ನಾರಾಯಣನ ಚಿಂತನೆ ಜೊತೆಗೆ ಲಕ್ಷ್ಮಿಯ ಚಿಂತನೆಯನ್ನು ಮಾಡಬೇಕು ಅಂತನ್ನುವಂಥದ್ದನ್ನು ಹೇಳ್ತಾರೆ. ಆಗ ಪುರೋಹಿತರು ಹೇಳ್ತಾರೆ, ಸುಹುಮೂರ್ತೆ ಸಾವಧಾನ ಸುಲಗ್ನ ಸಾವಧಾನ ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ ಬ್ರಹ್ಮ ವಾಯು ಗಿರೀಟೇಟ ಗರುಡ ದೇವೇಂದ್ರ ಕಾಮೋ ಗುರೌ ಚಂದ್ರಾರ್ಕೌ ವರುಣಾನಲೋ ಮನುಯಮೌ ವಿದ್ಯೇಟ ವಿಘ್ನೇಶ್ವರೌ ನಾಸತ್ಯೌ ನಿರ್ವೃತಿರ್ಮರುದ್ಗಣಯುತಃ ಪರ್ಜನ್ಯ ಮಿತ್ರಾದಯಃ ಸಸ್ತ್ರೀಕಾ ಸುರಪುಂಗವಾತ್ ಪ್ರತಿದಿನಂ ಕುರುವಂತು ನೋ ಮಂಗಲಂ ಸುಹುಮೂರ್ತೆ ಸಾವಧಾನ ಸುಲಗ್ನ ಸಾವಧಾನ ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ದೈವ ಬಲಂ ತದೇವ ವಿದ್ಯಾಬಲಂ ದೈವ ಬಲಂ ತದೇವ ಲಕ್ಷ್ಮೀಪತೇ ತೇ ಅಂಗ್ರಿಗೋ ಸ್ಮರಾಮಿ ಅಯಂ ಮುಹೂರ್ತ ಸುಹುಮೂರ್ತೋ ಅಸ್ತು. ಹೀಗೆ ರುಕ್ಮಿಣಿಗೂ ಮತ್ತು ಶ್ರೀಕೃಷ್ಣ ಪರಮಾತ್ಮನಿಗೂ ವಿವಾಹ ಮಹೋತ್ಸವ ಅಂತನ್ನತಕ್ಕಂಥದ್ದಾಗಿದೆ. ಆಗ ಕೃಷ್ಣನ ಕಡೆಯವರಿಗೆ ಕೇಳ್ತಾರಂತೆ, ವಾಸಿಷ್ಠ ಮೈತ್ರ ವರುಣ ಕೌಂಡಿಣ್ಯತ್ರಯಾರಡೇಯತೆ ಪ್ರವರಾನ್ವಿತ ವಜಿಷ್ಠ ಗೋತ್ರೋದ್ಭವಾಯ
ಅಂತ ಹೇಳ್ತಾ ಇದ್ದಾರೆ. ಸೂರಶ ಯಯಾತಿ ರಾಜ ಶರ್ಮಣ ಪ್ರಪೌತ್ರಾಯ, ಸೂರಸೇನ ಶರ್ಮಣ ಪೌತ್ರಾಯ, ವಸುದೇವ ಶರ್ಮಣ ಪುತ್ರಾಯ, ಶ್ರೀಕೃಷ್ಣ ಶರ್ಮಣೇ ವರಾಯ ಅಂತ. ಆಗಡೆ ಆ ಕಡೆಯಿಂದ ರುಕ್ಮಿಣಿ ಕಡೆಯವರು ಹೇಳ್ತಾರಂತೆ, ಆತ್ರೇಯ ಅರ್ಚನಾತ್ಯಾವಾತ್ಮತ್ರಯಾರಡೆ ಪ್ರವರಾನ್ವಿತ ಭೈಷ್ಮಕ ರಾಜ ಶರ್ಮಣ ಪುತ್ರೀಂ ರುಕ್ಮಿಣೀ ನಾಂನೀಂ ಇಮಾಂ ಸ್ತ್ರೀ ರೂಪಾಂ ಕನ್ಯಾಂ ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕ ಜಿಗೀಷಯಾ. ಈ ರೀತಿಯಾಗಿ ಅವರನ್ನ ಬಹಳ ವೈಭವೋಪೇತವಾಗಿ ವಿವಾಹವನ್ನ ಮಾಡಿದ್ದಾರೆ. ಮುಂದೆ ಅವಳಿಗೆ ಮಕ್ಕಳಿರಲಿಲ್ಲ. ಆವಾಗ ಏನ್ ಮಾಡಬೇಕು ಅಂತ ಹೇಳಿದಾಗ, ರುದ್ರದೇವರನ್ನು ಕುರಿತು ತಪಸ್ ಮಾಡಿ ಅಂತ ಕೇಳಿದಾಗ, ಶ್ರೀಕೃಷ್ಣನಿಗೆ ಪ್ರದ್ಯುಮ್ನ ಎಂಬ ಮಗನಾಗಿದ್ದಾನೆ. ಏನ್ರಿ ಕೃಷ್ಣ ರುದ್ರದೇವರನ್ನ ಬೇಡಬೇಕಾಗಿತ್ತ? ಆ ರುದ್ರದೇವರಿಗೆ ಅನುಗ್ರಹ ಮಾಡುವ ಸ್ವಾಮಿ ಇವನು, ಇವನು ಯಾಕೆ ಬೇಡಿದ? ಜಗತ್ತಿಗೊಂದು ಸಂದೇಶ, ನಾನು ರುದ್ರದೇವರನ್ನ ಕುರಿತು ಮೋಹಕವಾಗಿ ತಪಸ್ಸು ಮಾಡಿ ಪ್ರದ್ಯುಮ್ನನ್ನು ಪಡೆದೆ ಅಂತ ಯಾರು ತಿಳಿತಾರೆ ಅವರಿಗೆ ಉತ್ತಮವಾದ ಸಂತತಿ ಪ್ರಾಪ್ತಿಯಾಗುತ್ತೆ ಆಗಲಿ ಅನ್ನೋದಕ್ಕೋಸ್ಕರ ನಾನು ಹೀಗೆ ನಾಟಕ ಮಾಡಿದೆ ಅಂತ ಹೇಳ್ತಾರೆ. ಹೀಗೆ ಶ್ರೀಕೃಷ್ಣ ಪರಮಾತ್ಮನಿಗೂ ರುಕ್ಮಿಣಿಗೂ ವಿವಾಹ, ಅಷ್ಟಮಹಿಷಿಯರ ವಿವಾಹ, ಹೀಗೆ ಮತ್ತೆ 24 ಗುರುಗಳ ಕಥೆಯನ್ನು ಹೇಳ್ತಾರೆ ಇದರೊಳಗೆ. ಮತ್ತು ಹಾಗೆ ಮಾರ್ಕಾಂಡೆಯರ ಕಥೆಯನ್ನ 12 ಸ್ಕಂದದಲ್ಲಿ ಹೇಳ್ತಾರೆ. ಹೀಗೆ ಮಾರ್ಕಾಂಡೆಯರ ಚಿಂತನೆಯನ್ನ ಯಾರು ಮಾಡ್ತಾರೆ? ಮಾರ್ಕಾಂಡೆಯ ಮಹಾಭಾಗೋ ಸಪ್ತಕಲ್ಪಾಂತ ಜೀವಿನ ಅಂತ 7 ಕಲ್ಪದವರೆಗೆ ಆಯುಷ್ಯವನ್ನು ಕೊಟ್ಟಿದ್ದಾರೆ ಅಂತ. ಹೀಗೆ ಇಂತಹ ಮಹಾತ್ಮರ 12 ಸ್ಕಂದಗಳಲ್ಲಿ ಇರತಕ್ಕಂತಹ ಭಾಗವತದ ಚಿಂತನೆಯನ್ನು ಯಾರು ಮಾಡ್ತಾರೆ ಅವರಿಗೆ ಭಗವಂತ ಪೂರ್ಣ ಅನುಗ್ರಹ ಮಾಡ್ತಾನೆ. ಸಮಯಾವಕಾಶ ಇಲ್ಲಾದ್ದರಿಂದ ಇಷ್ಟರಲ್ಲಿ ಭಗವಂತ ಕೊಟ್ಟ ಸಮಯದಲ್ಲಿ ಈ 12 ಸ್ಕಂದಗಳ ಚಿಂತನೆಯ ಪೂರ್ಣ ಅನುಗ್ರಹವನ್ನು ಭಗವಂತ ನಿಮಗೆ ಮಾಡಲಿ. ಉತ್ತರೋತ್ತರವಾದಂಥ ಶ್ರೀಕೃಷ್ಣನೇ ಮನೆಗೆ ಬರಬೇಕು, ಶ್ರೀಕೃಷ್ಣ ಮನೆಗೆ ಬಂದು ಪೂರ್ಣ ಅನುಗ್ರಹವನ್ನುಂಟು ಮಾಡಲಿ ಅಂತ ಹೇಳಿ, ದೇವಕೀಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿಮೇತನಯಂ ಕೃಷ್ಣ ತ್ವಾಮಹಂ ಶರಣಂಗತ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ, ಆ ಶ್ರೀಕೃಷ್ಣನ ಅನುಗ್ರಹ ನಿಮ್ಮೆಲ್ಲರಿಗೂ ಪೂರ್ಣ ಉಂಟಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ತಾ, ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷ